जनवरी डिसंबर डिसंबर आगे नान प्रार्थने बेदीना कमी आगदीना प्रार्थने नान जनवरी अर्ध अर्ध घंटे प्रेयर माता आदरे इवाग प्रेयर माता जास्ती प्रेयर वाले कारण देवर नम बे ऐन इच्छिता ना बेली लूकन बरसुवार्ते एरने अध्याय ईवते वाक्य बरदे येसु ज्ञानदल्लू देवर दयेयल्लू आरोग्यदल्लू मनुष्य दयेयल्लू बेळेदु बंद्रु अदे वाक्य बरदे इन ट्रांसलेशन बरदे अनुदिन बेळीता आमेन दुड्डिन विषय तुम संतोष नमगे 10,000 सिक्ता इत्तु पास्टर इवाग 20,000 सिक्ता इदे एल्लरू खुशी हौदा इल्वा मुंचे ना चिक् मनल एरू बेड्रूम मने देव कर्क ना लीस मनल स्वतंत मने एलू खुशी नहीं इंप्रूव आगता है देवर मोदी ना इंप्रूवमेंट तोर्स आत्मिक कार्य नान देवरली बेदीना सो नान प्रार्थन बेदीना प्रेयर इला ना प्रेयर माता इत ना नमने परीक्ष कश्ने कॉनेस्ट आगे निमे परीक्षा नहीं हानेस्ट आगे देवर मुंदे मनुष्य मुंदे बेद्रे देवर निजवागू बेदी इला प्रार्थने जीवित कमी आगे प्रार्थने जीवित नष्ट इवती आराधन येसुवि नाम यार्थने जीवित नष्टो अब येसुवि नाम आ प्रार्थने जीवित जीव उंटागली तिरिगे नष्टवागिरुव आ प्रार्थने जीवित एरडरष्टु येसुवि नामदल्लि निम्म मेले सुरिसल्पडलि हालेलुया आमेन नानु याके हेळिदे नम्मन्न परीक्षिसिकोळ्ळबेकंद्रे नावु नम्मन्ने परीक्षिसिकोळ्ळुवुदाद्रे नावु नम्मन्ने चेक् माडुवुदाद्रे नीवु निम्मन्ने परीक्षिसिकोळ्ळुवुदाद्रे ओंदु अड्वांटेज् एनंद्रे नीवु बेळीतीर ಈ ವರ್ಷನೂ ಹಿಂಗೇ ಇದ್ದೆ ಅರ್ಧ ಗಂಟೆ ಪ್ರೇಯರ್ ಮಾಡ್ತಾ ಇದ್ದೆ ಟೈಮ್ ಸಿಕ್ಕುವಾಗ ಪ್ರೇಯರ್ ಮಾಡ್ತಾ ಇದ್ದೆ ಬರೋ ವರ್ಷನೂ ಹಂಗೇ ಇದ್ದರೆ ಈ ವರ್ಷ ಹೆಂಗಿದ್ದೆ ಹಂಗೇ ಬರೋ ವರ್ಷನೂ ಇರ್ತೀಯ ಏನು ಚೇಂಜ್ ಇರಲ್ಲ ನಾನು ಜನವರಿ ಫೆಬ್ರವರಿಯಲ್ಲಿ ಪಾಸ್ಟರ್ 2 ಅವರ್ ಪ್ರೇಯರ್ ಮಾಡ್ತಾ ಇದ್ದೆ ಇವಾಗ ಕಮ್ಮಿ ಆಗಿದ್ರೆ ನಾವು ಜಾಸ್ತಿ ಪ್ರೇಯರ್ ಮಾಡಕ್ಕೆ ನಮ್ಮ ಸಮಯ ನಾವು ನಮ್ಮನೆ ಯೋಕ್ಷಿ ನಮ್ಮನೆ ಪರಿಶೀಲಿಸಿಕೊಳ್ಳಬೇಕು ಯಾಕೆ ಪ್ರೇಯರ್ ಕಮ್ಮಿ ಆಗಿದೆ ಯಾಕೆ ಪ್ರೇಯರ್ ಮಾಡಕ ಆಗ್ತಾ ಇಲ್ಲ ಇನ್ನೊಂದು ವಿಷಯ ನಾವು ಪರಿಶೀಲಿಸಿಕೊಳ್ಳಬೇಕಾದ ಕಾರ್ಯ ಪ್ರೇಯರ್ ಮಾಡೋದು ಮಾತ್ರ ಅಲ್ಲ ಪ್ರಾರ್ಥನೆಯಲ್ಲಿ ದೇವರ ಪ್ರಸನ್ನತೆ ಅನುಭವಿಸುತ್ತಾ ಇದ್ದೀನಾ ಇದು ತುಂಬಾ ಇಂಪಾರ್ಟೆಂಟ್ ನೋಡಿ ಕಾರಣ ಪ್ರಾರ್ಥನೆ ಯಾವಾಗ ಕಂಪ್ಲೀಟ್ ಆಗ್ತಾ ಇದೆ ಅಂದ್ರೆ ನಾನು ಪ್ರೇಯರ್ ಮಾಡ್ತಾ ಇದೀನಿ ಪ್ರೇಯರ್ ಮಾಡಿದ ತಕ್ಷಣ ದೇವರು ವಾಪಸ್ ಮಾತಾಡ್ತಾ ಇದ್ದಾರೆ ಅಲ್ಲಿ ಗೊತ್ತಾಗ್ತಾ ಇದೆ ಆ ಪ್ರಾರ್ಥನೆ ದೇವರು ಓಡಿ ಕೇಳಿದ್ದಾರೆ ಎಂಬುದಾಗಿ ನಾನು ಒಂದು ಬ್ರದರ್ ಅಂತ ಒಂದು ದಿವಸ ಹೇಳಿದೆ ಬ್ರದರ್ ನೀ ಪ್ರೇಯರ್ ಮಾಡ್ದ ಹೌದು 45 ನಿಮಿಷ ನಾನು ಪ್ರೇಯರ್ ಮಾಡ್ತಾ ಇದ್ದೆ ಏನಂತ ಪ್ರೇಯರ್ ಮಾಡ್ತಾ ಇದ್ದೆ ಕೆಲಸ ಕೊಡು ಕೆಲಸ ಕೊಡು ಕೆಲಸ ಕೊಡು ಕೆಲಸ ಕೊಡು ಯೇಸುವೆ ದಯವಿಟ್ಟು ಕೆಲಸ ಕೊಡು ಕೆಲಸ ಕೊಡು ಮುಕ್ಕಾಲ್ ಅವರ್ ಕೆಲಸ ಕೊಡು ಕೆಲಸ ಕೊಡು ಆಮೇಲೆ ಹೇಳ್ತಾರೆ ನೀರಿನ ಡಬ್ಬ ಇದ್ಯಾ ಬಾಯಲ್ಲ ಆ ಸೋ ನಿಜವಾಗ್ಲೂ ನಿಮ್ಮ ಪ್ರಾರ್ಥನೆಯಲ್ಲಿ ದೇವರು ಇಷ್ಟಪಡ್ತಾ ಇದ್ದಾರೆ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ನಾವು ಪ್ರೇಯರ್ ಮಾಡುವಾಗ ದೇವರ ಪ್ರಸನ್ನತೆ ಇಳಿದು ಬರುತ್ತೆ ಸಂತೋಷ ಇಳಿದು ಬರುತ್ತೆ ದರ್ಶನಗಳು ಕಾಣಿಸ್ತಾ ಇರ್ತೀರಿ ಪ್ರೇಯರ್ ಮಾಡ್ತಾ ಇರೋಗಳ ಜೀವ ಉಂಟಾಗುತ್ತೆ ಪ್ರೇಯರ್ ಮಾಡುವಾಗ ದೇವರ ಸಂತೋಷ ತುಂಬಿ ಬರುತ್ತೆ ಅದು ತೋರಿಸ್ತಾ ಇದೆ ನಿಜವಾಗ್ಲೂ ನಿಮ್ಮ ಪ್ರಾರ್ಥನೆಯಲ್ಲಿ ದೇವರು ಇದ್ದಾರೆ ಎಂಬುದಾಗಿ ಇಲ್ಲಂದ್ರೆ ನಾನು 45 ನಿಮಿಷ ಪ್ರೇಯರ್ ಮಾಡಿದೆ ಯಾರು ಗೊತ್ತು ನಿಮ್ಮ ಪ್ರೇಯರ್ ಕೇಳಿದಾರೆ ಅಂತ ನಿನ್ನ ಯಾರು ಗೊತ್ತು ನಿಮ್ಮ ಪ್ರಾರ್ಥನೆ ಸೋ ಯೇಸು ಸ್ವಾಮಿ ಪ್ರತಿ ಸಮಯ ಪ್ರೇಯರ್ ಮಾಡ್ತಾ ಇದ್ದಾಗ ಅವರ ತಂದೆ ಹತ್ರ ಪ್ರೇಯರ್ ಮಾಡ್ತಾ ಇದ್ದಾಗ ಸಡನ್ನಾಗಿ ಪರಲೋಕದ ಸ್ವರ ಕೇಳಿಸ್ತಾ ಇತ್ತು ಇವನು ನನ್ನ ಪ್ರಿಯ ಕುಮಾರನು ಇವನು ನಾನು ಪ್ರಸಾದಿಸಿದ್ದೀನಿ ಹಾಲೆಲೂಯಾ इवत् ना धैर्य बयसतीने देवर सत्ोद देवर नहीं प्रार्थने वापस नाता देवर साल बे यजमान बे मकल बे केस बे नो विश नो पड़ विषय बे देवर हालेलुया प्रेज़ द लॉर्ड सो नम देवर वापस मतड़वा सो ननगे तुम्बा इष्ट आगुव कार्य प्रेयर संतोष आयता प्रेयर माडुवाग ओंदु जीव उंटायता प्रेयर माड्ता इरुवाग तिरिगे प्रेयर माडिसबेकु अन्स्ता इदेया प्रेयर माड्ता इरुवाग दर्शन कण्ण इवत्तु यारल्ल जीवितदल्लि प्रार्थने नष्टवा नोडि सैतान गोत्तु ओ इवळ इवर मने आश्रयिसक्के बेळ्ळि कारण अवळु डैली बेळगे प्रेयर माड्तने अदन्ने तडे माडक नोड्तने केलु सैतान गोत्तु ओ इवन इवन पवर् इरोदल्ल परिशुद्धवागि जीविस्ताने अल्लि कम्मि माडक्के श्रमिस्ताने सैतन ओ इवन तुम ताम व्यक्ति अदे देवर आशीर्वदे अहंकार श्रमितान सैतन गुत इवन मेले भयंकर अभिषेक इत अभिषेक कल कदक नोड़ता
ದಾನಿಯೇಲ್ ಪ್ರೇಯರ್ ಮಾಡಿ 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 ಆ ದೇಶದಲ್ಲಿ ಉನ್ನತವಾದ ಸ್ಥಿತಿಗೆ ಬಂದಾಗ ರಾಜಾತ್ರ ಹೋಗಿ ಸೈತಾನ್ ಮಾತಾಡ್ತಾನೆ ಸೈತಾನ್ ಒಂದು ಆಜ್ಞೆ ಅಂತ ಹೇಳ್ತಾನೆ ಇನ್ನು ಮುಂದೆ ಯಾರು ಯಾವ ದೇವರಿಗೂ ಪ್ರೇಯರ್ ಮಾಡಬಾರದು ದಾನಿಯೇಲ್ ಪ್ರೇಯರ್ ನಿಲ್ಲಿಸಲಿಲ್ಲ ಅವನು ಇನ್ನು ಜಾಸ್ತಿ ಪ್ರೇಯರ್ ಮಾಡಿದ ಜಾಸ್ತಿ ದೇವರ ಪ್ರಮೋಷನ್ ಪ್ರಮೋಷನ್ ಕೊಟ್ಟರು सो नि प्रार्थने आशीर्वाद तरह आ प्रार्थने सैतन कमी माके श्रमस्ताने प्रार्थने कापाडु आ प्रार्थने जास्ती हालेलुया हिंगे जास्ती ई वर्ष इरुव कष्ट बरो वर्ष इरोदिल्ल ई वर्ष इरुव समस्ये बरो वर्ष इरोदिल्ल ई वर्ष इरुव साल बरो वर्ष इरोदिल्ल आमेन प्रेज द लॉर्ड ನೀವು ಮಕ್ಕಳನ್ನು ನೋಡಿ ಕೆಲವು ಜನ ಹೇಳ್ತಾರೆ ಪಾಸ್ಟರ್ ನಮ್ಮ ಮಗು ಬೆಳೀತಾ ಇಲ್ಲ ಇಷ್ಟು ವರ್ಷ ಆಗಿದೆ ಮಗು ಬೆಳೀತಾ ಇಲ್ಲ ತುಂಬಾ ಬೇಜಾರಾಗಿ ಹೇಳ್ತಾರೆ ಈ ವರ್ಷಕ್ಕೆ ಮಗು ಮಾತಾಡಬೇಕಾಗಿತ್ತು ಮಗು ನಿಂತುಕೊಳ್ಳಬೇಕಾಗಿತ್ತು ಮಗು ಬೆಳೀತಾ ಇಲ್ಲ ಎಲ್ಲರಿಗೂ ಬೇಜಾರು ತಂದೆ ತಾಯಿ ಮುಖ್ಯವಾಗಿ ಅದಕ್ಕಿಂತ ಹೆಚ್ಚು ದೇವರು ಬಯಸ್ತಾ ಇದ್ದಾರೆ ಪ್ರತಿ ವರ್ಷ ನನ್ನ ಮಕ್ಕಳು ಬಲದಿಂದ ಬಲಕ್ಕೆ ಶಕ್ತಿಯಿಂದ ಶಕ್ತಿಗೆ ಆಶೀರ್ವಾದದಿಂದ ಆಶೀರ್ವಾದಕ್ಕೆ ಜಯದಿಂದ ಜಯಕ್ಕೆ ಪಾಪವನ್ನು ಜಯಿಸುವರಾಗಿರಬೇಕು ಗಾಡ್ ಎಕ್ಸ್‌ಪೆಕ್ಟ್ಸ್ ಗ್ರೋತ್ ಹಾಲೆಲೂಯಾ ಸರಿ ಈ ವರ್ಷ ಈ ವರ್ಷ ಆದರೂ ಫಲ ಕೊಡಲಿಲ್ಲ ಬರ ಇನ್ನೊಂದು ವರ್ಷ ಕೊಡ್ತೀನಿ ಎಂಬುದಾಗಿ ದೇವರು ನಮಗೆ ಸಮಯ ಕೊಡ್ತಾ ಇದ್ದಾರೆ ಯಾಕೆ ಗೊತ್ತಾ ನೀನು ಈ ವರ್ಷ ಬೆಳೆಯತ್ಯಾ ಈ ವರ್ಷ ಪಾಪವನ್ನು ಜಯಿಸ್ತ್ಯಾ ಈ ವರ್ಷ ದೇವರ ಸೇವೆ ಮಾಡ್ತ್ಯಾ ಈ ವರ್ಷ ನಾನು ದೇವರಿಗೆ ಸೇವೆ ಮಾಡ್ತೀನಿ ಗಾಡ್ ಇಸ್ ಗಿವಿಂಗ್ ಒನ್ ಮೋರ್ ಇಯರ್ ಹಾಲೆಲೂಯಾ ಇವತ್ತು ಯಾರ ಪ್ರಾರ್ಥನೆ ಜೀವಿತ ನಷ್ಟವಾಗಿದ್ಯೋ ಅವರ ಮೇಲೆ ಈ ಆರಾಧನೆ ವಾಕ್ಯ ಕೇಳ್ತಾ ಇರುವಾಗಲೇ ಯೇಸುವಿ ನಾಮದಲ್ಲಿ ಹೊಸ ಪ್ರಾರ್ಥನೆ ಜೀವಿತ ಹೊಸ ಬೆಂಕಿ ಪ್ರಾರ್ಥನೆ ಆತ್ಮ ಯೇಸುವಿ ನಾಮದಲ್ಲಿ ನಷ್ಟವಾಗಿರೋ ಪ್ರಾರ್ಥನೆ ನಷ್ಟವಾಗಿರೋ ರಾತ್ರಿ ಪ್ರಾರ್ಥನೆ ಬೆಳಗ್ಗೆ ಪ್ರಾರ್ಥನೆ ಯೇಸುವಿ ನಾಮದಲ್ಲಿ ಸುರಿಸಲ್ಪಡ್ತಾ ಇದೆ ಆಮೆನ್ ನನಗೊಂದು ದೇವರು ಮಾತಾಡ್ತಾ ಇದ್ರು ಒಂದು ಕಾರ್ಯ ಮಾತಾಡಿದ್ರು ಏನು ಗೊತ್ತಾ ನಾನು ಹೊಸ ವರ್ಷಕ್ಕೆ ಹೋಗುವಾಗ ದುಃಖದಿಂದ ಹೋಗೋದಿಲ್ಲ ವೇದನೆಯಿಂದ ಹೋಗೋದಿಲ್ಲ ಈ ವರ್ಷ ಮುಗಿಯೋದಕ್ಕಿಂತ ಮುಂಚೆ ದೇವರ ಕರಂದನನ್ನು ಮುಟ್ಟುತ್ತೆ ದೇವರ ಕರಂದನ ಯಜಮಾನನನ್ನು ಮುಟ್ಟುತ್ತೆ ದೇವರ ಕರಂದನ ಕುಟುಂಬವನ್ನು ಮುಟ್ಟುತ್ತೆ ಥ್ಯಾಂಕ್ ಯು ಜೀಸಸ್ ಸೋ ನಾನು ನನ್ನನ್ನೇ ಪರೀಕ್ಷಿಸಿಕೊಳ್ಳಬೇಕು ಜನವರಿಯಿಂದ ಡಿಸೆಂಬರ್ ವರೆಗೂ ನನ್ನ ಪ್ರಾರ್ಥನೆ ಜೀವಿತ ಜಾಸ್ತಿ ಆಗಿದೆಯಾ ಎಕ್ಸಾಮಿನ್ ಯುವರ್ ಸ್ಪಿರಿಚುವಲ್ ಲೈಫ್ ಯಾಕೆ ಎಕ್ಸಾಮಿನ್ ಮಾಡಬೇಕು ಯಾಕೆ ಚೆಕ್ ಮಾಡಬೇಕು ಯಾವಾಗೆಲ್ಲ ಚೆಕ್ ಮಾಡ್ತಿರೋ ಅವಾಗೆಲ್ಲ ಇಂಪ್ರೂವ್ಮೆಂಟ್ ಉಂಟಾಗುತ್ತೆ ಬೆಳೆಯುತ್ತೀರಾ ಪ್ರೋಗ್ರೆಸ್ ಆಗ್ತೀರಾ ಇಲ್ಲಂದ್ರೆ ಪ್ರೋಗ್ರೆಸ್ಸೇ ಆಗಲ್ಲ ಗೊತ್ತಾಗದೇ ಇಲ್ಲ ಎರಡನೇದು ಯಾಕೆ ನಾವು ನಮ್ಮನ್ನ ಪರೀಕ್ಷಿಸಿಕೊಳ್ಳಬೇಕು ಕಾರಣ ಏನಾದರೂ ತಪ್ಪಿದ್ರೆ ಗೊತ್ತಾಗುತ್ತೆ ಚೆಕ್ ಮಾಡುವಾಗ ನಾವು ಹಾಸ್ಪಿಟಲ್ಗೆ ಹೋಗುವಾಗ ಟೈಫಾಯ್ಡ್ ಇಂದ ಏನಾದರೂ ಜ್ವರ ಇದ್ದರೆ ಹೋಗುವಾಗ ಫಸ್ಟ್ ಬ್ಲಡ್ ಟೆಸ್ಟ್ ಮಾಡ್ತಾರೆ ಕಾರಣ ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗುತ್ತೆ ಇದು ಟೈಫಾಯ್ಡಾ ಇಲ್ಲಂದರೆ ಚಿಕನ್ ಗುಣಿಯಾನ ಗೊತ್ತಾಗುತ್ತೆ ಟೆಸ್ಟ್ ಮಾಡುವಾಗ ಸೊ ನಾವು ನಮ್ಮನ್ನೇ ಪರೀಕ್ಷಿಸಿಕೊಳ್ಳುವಾಗ ನಮ್ಮ ಜೀವಿತದಲ್ಲಿ ಒಂದು ತಪ್ಪುಗಳನ್ನು ದೇವರು ನಮಗೆ ತೋರಿಸ್ಕೊಡ್ತಾರೆ ಯಾಕೆ ತೋರಿಸ್ಕೊಡ್ತಾ ಇದ್ದಾರೆ ಇನ್ನೂ ಹೆಚ್ಚು ಬೆಳೀಲಿಕ್ಕೆ ಇನ್ನೂ ಹೆಚ್ಚು ನಮಗೆ ತಪ್ಪನ್ನು ದೇವರು ತೋರಿಸ್ಕೊಡೋನಾಗಿರ್ತಾನೆ ಆಮೆನ್ ಸೊ ನನಗೆ ಸ್ಟಾರ್ಟಿಂಗಲ್ಲಿ ಇದ್ದಂಥ ವೈರಾಗ್ಯ ಇವತ್ತು ಇವಾಗಲೂ ಇದೆಯಾ ಸ್ಟಾರ್ಟಿಂಗಲ್ಲಿ ದೇವ್ರ ಮೇಲೆ ತುಂಬ ಪ್ರೀತಿ ಇತ್ತು ಇವಾಗಲೂ ಆ ಪ್ರೀತಿ ಇದೆಯಾ ಸಿ ಚರ್ಚ್ ಈಸ್ ನಾಟ್ ಎ ಕ್ಲಬ್ ವೇರ್ ಯು ಜಸ್ಟ್ ಕಮ್ ಕೆಲವು ಜನ ನೋಡೋದು ಮಾತಾಡೋದು ಹಂಗೆ ಹೋಗೋದಲ್ಲ ಚರ್ಚು ಇಂಗ್ಲೀಷಲ್ಲಿ ಹೇಳ್ತಾರೆ ಇಸ್ ಎ ರೆಸ್ಕ್ಯೂ ಶಿಪ್ ಜನ ಪಾಪದ ಕೆಸರಲ್ಲಿ ಬಿದ್ದು ನದಿಯಲ್ಲಿ ಬಿದ್ದು ಮುಳುಗ್ತಾ ಇದ್ದಾರೆ ಅವ್ರನ್ನೆಲ್ಲ ರಕ್ಷಿಸಿ ಕಾಪಾಡುವಂಥ ಒಂದು ಜಾಗವಾಗಿದೆ ಸಭೆ ಆಮೆನ್ ಎಷ್ಟೋ ಜನ ಪಾಪದಲ್ಲಿ ಸಿಕ್ಕಾಕೊಂಡು ಶಾಪದಲ್ಲಿ ಸಿಕ್ಕಾಕೊಂಡು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡು ಮುಳುಗ್ತಾ ಇದ್ದಾರೆ ಅಂಥವನ್ನೆಲ್ಲ ನಾವು ಹಡಗಲ್ಲಿ ಅವನ ಕೈ ಇತ್ತು ಎತ್ತಿ ಹಡಗಲ್ಲಿ ಹಾಕ್ತಾ ಇದ್ದೀರಿ ಅದಕ್ಕೆ ಚರ್ಚ್ ಬಿಡಬೇಡಿ ಕಾರಣ ಚರ್ಚ್ ಪರಲೋಕ ಕರ್ಕೊಂಡು ಹೋಗುವಂಥ ಜಾಗ ಹಡಗಾಗಿದೆ ರಕ್ಷಿಸುವ ಹಡಗಾಗಿದೆ ಹಾಲೆಲೂಯಾ ಸೊ ಪ್ರೇಯರ್ ಪ್ರಾರ್ಥನೆ ಜೀವಿತ ಕಮ್ಮಿ ಆಗಿದ್ರೆ ಇವತ್ತು ದೇವರು ಹೊಸ ಪ್ರಾರ್ಥನೆ ಮಾಡುವಂಥ ಆತ್ಮವನ್ನ ಪರಿಶುದ್ಧಾತ್ಮನ ಸಹಾಯವನ್ನ ಪ್ರಾರ್ಥನೆ ಜೀವಿತವನ್ನ ದೇವರು ಸುರಿಸ್ತಾ ಇದ್ದಾರೆ ಒಂದು ಸಲ ನಾನು ಕನಸು ನೋಡಿದೆ ಏನು ಗೊತ್ತಾ ಕನಸು ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಎಲ್ಲರೂ ಸೇರಿ ಮನಕಾಲು ಹಾಕಿ ಪ್ರೇಯರ್ ಮಾಡ್ತಾ ಇದ್ರಿ ಅದೇನು ತೋರಿಸ್ತಾ ಇದ್ದಾರೆ ನಿನ್ನ ಮನೆ ಪ್ರಾರ್ಥನೆ ಕಮ್ಮಿ ಆಗಬಾರ್ದು ಮನೆಯಾಗಿ ನೀನು ಪ್ರೇಯರ್ ಮಾಡಬೇಕು ಅಂತ ದೇವ್ರು ಮಾತಾಡ್ತಾ ಇದ್ದಾರೆ ಸೊ ಇವತ್ತು ನಾನು ಹೇಳ್ತಾ ಇದ್ದೀನಿ ಪ್ರೈಸ್ ಲಾರ್ಡ್ ನಿಮ್ಮ ಫ್ಯಾಮಿಲಿ ಪ್ರೇಯರ್ ಕಮ್ಮಿ ಆಗಿದ್ರೆ ನಷ್ಟವಾಗಿದ್ರೆ ಯೇಸುವಿ ನಾಮದಲ್ಲಿ ನಿಮ್ಮ ಕುಟುಂಬ ಪ್ರಾರ್ಥನೆ ತಿರುಗಿ ಯೇಸುವಿ ನಾಮದಲ್ಲಿ ನಿನ್ನ ಮನೆಯೊಳಗಡೆ ದೇವರ ಪ್ರಸನ್ನತೆ ಕುಟುಂಬ ಪ್ರಾರ್ಥನೆ ಬೈಬಲ್ ಓದೋದು ಆರಾಧನೆ ಮಾಡೋದು ಕೂಟಗಳು ನಡೆಯೋದು ಯೇಸುವಿ ನಾಮದಲ್ಲಿ
ಸಂಭವಿಸಲಿ. ಹಲ್ಲೆಲೂಯಾ, ಪ್ರೈಸ್ ದಿ ಲಾರ್ಡ್. ನೆಕ್ಸ್ಟ್, ಬೈಬಲ್ ಓದೋದು ಜಾಸ್ತಿ ಆಗಿದೆಯಾ? ಬೈಬಲ್ ಓದ್ತಾ ಇದ್ದೀನಾ? ಸೀರಿಯಸ್ ಆಗಿ ಓದ್ತಾ ಇದ್ದೀನಾ? ಜನವರಿಯಿಂದ ಡಿಸೆಂಬರ್ ತಿಂಗಳವರೆಗೂ ನಾನು ಯಾವಾಗಾದ್ರೂ ಮಿಸ್ ಮಾಡಿದ್ದೀನಾ? ಬೈಬಲ್ ಓದೋದು ಕಮ್ಮಿ ಆಗಿದೆಯಾ? ನಾವು ನಮ್ಮನ್ನೇ ಪರೀಕ್ಷಿಸ್ಕೊಳ್ಬೇಕು. ಕಾರಣ, ಪ್ರೇಯರ್ ಕಮ್ಮಿ ಆಗಿದ್ರೂ ವಾಕ್ಯ ಇದ್ರೆ ವಾಕ್ಯ ಪ್ರಾರ್ಥನೆ ಮಾಡುವಂತ ಶಕ್ತಿ ಕೊಡುತ್ತೆ. ವರ್ಡ್ ವಿಲ್ ಬಿ ಎ ಫ್ಯೂಯಲ್ ಟು ಪ್ರೇ. ನಾನು ಪ್ರೇಯರ್ ಮಾಡಕ್ ಆಗದಿರೋ ವಾಕ್ಯ ಓದ್ರೆ ದೇವರು ನಮ್ಗೆ ಇಲ್ಲಿಂದ ಪ್ರಾರ್ಥನೆ ವಿಷಯ ಕೊಡ್ತಾರೆ, ತಿರುಗಿ ಪ್ರೇಯರ್ ಮಾಡಕ್ ಸಹಾಯ ಆಗ್ತಾ ಇದೆ. ಆಮೇನ್, ಹಲ್ಲೆಲೂಯಾ. ಈ ಡಿಸೆಂಬರ್ ತಿಂಗಳು ದೇವರು ದೊಡ್ಡ ಬದಲಾವಣೆ ನಿಮಗೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಪ್ರೇಯರ್ ಮಾಡ, ಯಾಕೆ ಪ್ರೇಯರ್ ಮಾಡಬೇಕು? ಕಾರಣ, ಪ್ರೇಯರ್ ಮಾಡುವಾಗ ನೋಡಿ, ಪ್ರಾರ್ಥನೆಯಲ್ಲಿ ಒಂದು ವಿಶೇಷತೆ ಇದೆ, ತಿಳಿಸ್ತೀನಿ. ಪ್ರೇಯರಲ್ಲಿ ಒಂದು ವಿಶೇಷತೆ ಇದೆ. ಪ್ರೇಯರ್ ಮಾಡುವ ವ್ಯಕ್ತಿಗೆ ಎಂತ ಕಷ್ಟ ಬಂದರೂ ನಾಶವಾಗಲ್ಲ. ಬೈಬಲ್ ಒಂದು ವಾಕ್ಯ ಇದೆ, ನೀನ್ ನೀರಿನ ಮುಖಾಂತರ ಹೋಗುವಾಗ ನಾನು ನಿನ್ ಜೊತೆ ಇರೋದ್ರಿಂದ ನೀರಲ್ಲಿ ಮುಳುಗಿ ಹೋಗಲ್ಲ. ನೀನ್ ಬೆಂಕಿಯ ಮುಖಾಂತರ ಹೋಗುವಾಗ ನಾನು ನಿನ್ ಜೊತೆ ಇದ್ರೆ ಬೆಂಕಿ ನಿನ್ನನ್ನು ಸುಟ್ಟಾಕೋದಿಲ್ಲ. ಅದ್ರ ಅರ್ಥ ಎಷ್ಟೇ ಶತ್ರುಗಳಿದ್ರು, ಎಷ್ಟೇ ಮಾಟ ಮಂತ್ರ ಮಾಡಿದ್ರು, ನಿನ್ ಪ್ರೇಯರ್ ಮಾಡೋ ವ್ಯಕ್ತಿ ಆಗಿದೆ ನಿನ್ನನ್ನ ಸಂರಕ್ಷಿಸುವ. ಆಮೇನ್. ಪ್ರಾರ್ಥನೆ ಮಾಡೋರ್ನ ನಾಶ ಮಾಡಕ್ಕೆ ಈ ಭೂಮಿಯಲ್ಲಿ ಯಾವ ಶಕ್ತಿಯಿಂದಲೂ ಆಗೋದಿಲ್ಲ. ಪ್ರೇಯರ್ ಮಾಡೋರು ನಾಶವಾಗಲ್ಲ. ಪ್ರೇಯರ್ ಮಾಡೋರು ಆಕ್ಸಿಡೆಂಟ್ ಇಂದ ತಪ್ಪಿಸ್ಕೊಳ್ತಾರೆ, ಮರಣದಿಂದ ತಪ್ಪಿಸ್ಕೊಳ್ತಾರೆ, ಪಾಪದಿಂದ ತಪ್ಪಿಸ್ಕೊಳ್ತಾರೆ. ಮೈಕ್ ಲಿಟಲ್ ವಾಲ್ಯೂಮ್ ಅಲ್ಲಿ ರಿಡ್ಯೂಸ್. ಆಮೇನ್. ಎಸ್ಕೇಪ್ ಆಗ್ತಾರೆ. ಸೊ ದೇವರು ನಿನ್ ಜೊತೆ ಇದ್ರೆ ನಿನ್ ಸಾಲದಿಂದ ಆಚೆ ಬರ್ತೀಯೋ ಇಲ್ವೋ ನನಗೆ ಗೊತ್ತಿಲ್ಲ, ದೇವರಿದ್ರೆ ಬಂದೇ ಬರ್ತೀಯ. ನಿನ್ ಕಾಯಿಲೆ ವಾಸಿ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ದೇವರು ನಿನ್ ಜೊತೆ ಇದ್ರೆ ಕಾಯಿಲೆ ವಾಸಿ ಆಗಿ ಆಗುತ್ತೆ. ನಿನ್ನ ಫ್ಯಾಮಿಲಿ ರಕ್ಷಣೆ ಹೊಂದುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ದೇವರಿದ್ರೆ ನಿನ್ನ ಕುಟುಂಬ ರಕ್ಷಣೆಗೆ ನಡೆಸಲ್ಪಡುತ್ತೆ, ಪಟ್ಟೇ ಪಟ್ಟುತ್ತೆ. ಆಮೇನ್. ಎಲ್ಲರಿಗೂ ಅರ್ಥ ಆಗ್ತಾ ಇದೆ, ನಂಬ್ತಾ ಇದ್ದೀನಿ. ದೇವ್ ನಿನ್ ನಾಳೆ ಹೆಂಗಿರುತ್ತೆ ಅಂತ ನನ್ಗೆ ಗೊತ್ತಿಲ್ಲ, ಬಟ್ ದೇವರ ಜೊತೆ ಇದ್ರೆ ನಾಳೆ ಇವತ್ತಕ್ಕಿಂತ ಚೆನ್ನಾಗಿರುತ್ತೆ. ನಂಬರ್ ಜೋರಾಗಿ ಕೈತೀನಿ, ನಿನಗೆ ಮಹಿಮೆ ಕೊಡೋಣ. ಆಮೇನ್. ಪ್ರೈಸ್ ದಿ ಲಾರ್ಡ್. ಹಲ್ಲೆಲೂಯಾ. ಅದಕ್ಕೆ ದೇವರಲ್ಲಿ ನಂಬುವವರಿಗೆ ರಿವರ್ಸ್ ಗೇರ್ ಇಲ್ಲ. ಆಮೇನ್. ನಾವು ದೇವ್ರು ನಂಬಿದಾಗ ಎಷ್ಟೋ ಕಷ್ಟದಲ್ಲಿ ಇದ್ರಿ, ದೇವ್ರು ನಮ್ಮನ್ನ ಅಭಿವೃದ್ಧಿಗೆ ತರ್ತಾ ಇದ್ದಾರೆ. ಸೊ ಗ್ಯಾರಂಟಿ ಹೇಳ್ತೀನಿ, ನಿಮ್ಮ ಪರಿಸ್ಥಿತಿ ಇವತ್ತು ಹೆಂಗಿದ್ರು ಪರವಾಗಿಲ್ಲ, ನಾಳೆ ಇದಕ್ಕಿಂತ ಚೆಂದಾಗಿರ್ತೀಯ, ಇದಕ್ಕಿಂತ ಆಶೀರ್ವಾದವಾಗಿರ್ತೀಯ, ಇದಕ್ಕಿಂತ ಸಂತೋಷವನ್ನಾಗಿರ್ತೀಯ, ಇದಕ್ಕಿಂತ ಮಹಿಮೆಯಲ್ಲಿ ನಿನ್ನ ಜೀವಿತ, ನಿನ್ನ ಕುಟುಂಬ ಯೇಸುವಿನ ನಾಮದಲ್ಲಿ ನಡೆಸಲ್ಪಡುತ್ತೆ. ಆಮೆನ್. ದೇವರು, ಅದಕ್ಕೆ ಬೈಬಲ್ನಲ್ಲಿ ಬರ್ತಿದೆ, ದೇವರು ಯೋಸೇಫನ ಜೊತೆ ಇದ್ದರಿಂದ ಅವನ ಅಭಿವೃದ್ಧಿ ಹೊಂದ್ಕೊಂಡು ಹೋದ. ದೇವರು ದಾವಿದನ ಜೊತೆ ಇದ್ದರಿಂದ ದಾವಿದ ಬಲದಿಂದ ಬಲಕ್ಕೆ ಹೋಗ್ತಾ ಇದ್ದ. ಅದಕ್ಕೆ ಯಾಕೆ ಪ್ರೇಯರ್ ಮಾಡಬೇಕು? ಪ್ರಾರ್ಥನೆ ಮಾಡೋರ ಜೊತೆ ದೇವರಿದ್ದಾರೆ. ಪ್ರಾರ್ಥನೆ ಮಾಡೋ ಮನೆ ನಾಶವಾಗಲ್ಲ, ಪ್ರಾರ್ಥನೆ ಮಾಡೋ ಸಭೆ ನಾಶವಾಗಲ್ಲ, ಪ್ರಾರ್ಥನೆ ಮಾಡೋ ನೀನು ಕೆಳಗಡೆ ಹೋಗೋದಿಲ್ಲ, ಪ್ರಾರ್ಥನೆ ಮಾಡೋ ನೀನು ನಾಶವಾಗೋದಿಲ್ಲ. ಹಲ್ಲೆಲೂಯಾ. ದಾನಿಯೇಲ ಸಮಯದಲ್ಲಿ ಯಾರನ್ನೆಲ್ಲ ಸಿಂಹದ ಗುಹೆಯಲ್ಲಿ ಹಾಕುದು, ಅವ್ರು ಹಾಕಿದ ತಕ್ಷಣ ಸಿಂಹ ಅವ್ರನ್ನ ನುಂಗ್ಬಿಡ್ತು. ಆದ್ರೆ ಪ್ರಾರ್ಥನೆ ಮಾಡುವ ದಾನಿಯೇಲನು, ಮೂರು ಸತಿ ಪ್ರಾರ್ಥನೆ ಮಾಡುವ ದಾನಿಯೇಲ್ ಅಲ್ಲಿ ಹೋದಾಗ ದೇವರು ದೂತರನ್ನ ಕಳಿಸಿ ಸಿಂಹದ ಬಾಯಿ ಮುಚ್ಚಿಬಿಟ್ಟಿದ್ದಾರೆ. ಆಮೇನ್. ಯಾವ ಎಷ್ಟೇ ದೊಡ್ಡ ಮಂತ್ರವಾದಿ ಆಗಿದ್ರು, ನಿನಗೆ ವಿರೋಧವಾಗಿ ಏನ್ ಮಾಡಿದ್ರು, ನಿನ್ ದೇವರ ಬಳಿ ಪ್ರಾರ್ಥನೆ ಮಾಡೋ ವ್ಯಕ್ತಿ ಆಗಿದ್ರೆ, ದೇವರು ನಿನ್ ಜೊತೆ ಇದ್ರೆ ಯಾವ ಶಕ್ತಿಗೂ ನಿನ್ನ ಕೆಳಗಡೆ ಇಳಿಯಕ್ ಆಗೋದಿಲ್ಲ, ನಿನ್ನ ಬಲದಿಂದ ಬಲಕ್ಕೆ, ಆಶೀರ್ವಾದದ ಆಶೀರ್ವಾದಕ್ಕೆ ನಡೆಸಲ್ಪಡ್ತೀಯ. ಹಲ್ಲೆಲೂಯಾ. ನಾನು ಚರ್ಚಲ್ಲಿ ನೋಡ್ತಾ ಇರ್ತೀನಿ, ಕೆಲವರು ಚರ್ಚಿಗೆ ಬರುವಾಗ ಅವ್ರ ಕಾಣಿಕೆ ತುಂಬಾ ಕಷ್ಟದಲ್ಲಿ, ಚಿಕ್ಕ ಶಂಬಳ. ಇವತ್ತು ಸ್ವಲ್ಪ ದಿನಗಳು ಹೋದಾಗ ಪ್ರೈಸ್ ಲಾರ್ಡ್, ಅವ್ರಿಗೆ ಡಬಲ್ ಶಂಬಳ ತಗೊಳ್ತಾ ಇದ್ದಾರೆ, ಜಾಸ್ತಿ ಶಂಬಳ ತಗೊಳ್ತಾ ಇದ್ದಾರೆ, ಅವ್ರ ಮನೆ ತಗೊಳ್ತಾ ಇದ್ದಾರೆ, ಅವ್ರ ಆತ್ಮಿಕವಾಗಿ ಅಭಿವೃದ್ಧಿ ಹೊಂದ್ತಾ ಇದ್ದಾರೆ. ಸೊ ಚೆಕ್ ಯುವರ್ ಸ್ಪಿರಿಚುವಲ್ ಲೈಫ್. ನಿಮ್ಮ ಆತ್ಮಿಕ ಜೀವಿತ ಹೆಂಗಿದೆ? ಪ್ರಾರ್ಥನೆ ಜೀವಿತ ಕಮ್ಮಿ ಆಗಿದೆಯಾ? ಬೈಬಲ್ ಓದೋದು ಕಮ್ಮಿ ಆಗಿದೆಯಾ? ಆರ್ ಯು ರಿಯಲಿ ಎಂಜಾಯಿಂಗ್
ರೀಡಿಂಗ್ ಬೈಬಲ್ ಇವತ್ತು ಪ್ರಾರ್ಥನೆ ಬೈಬಲ್ ಓದೋದು ಕಮ್ಮಿ ಆಗಿದ್ರೆ ಇವತ್ತಿಂದ ಬೈಬಲ್ ಓದುವಂತ ಒಂದು ದಾಹ ಬೈಬಲ್ ಓದುವಂತ ದಾಹ ಯೇಸುವಿನ ನಾಮದಲ್ಲಿ ದೇವರು ಇವಾಗಲೇ ನಿಮಗೆ ಕೊಡ್ತಾ ಇದ್ದಾರೆ ಅದು ಯೇಸುವಿನ ನಾಮದಲ್ಲಿ ಬೈಬಲ್ ಓದುವಂತ ದಾಹ ಬೈಬಲ್ ಓದುವಾಗ ಅರ್ಥ ಗ್ರಹಿಸುವಂತ ಕೃಪೆ ವಾಕ್ಯದ ರಹಸ್ಯವನ್ನು ಗೊತ್ತಾಗುವಂತೆ ನಿನ್ನ ಆತ್ಮಿಕ ಕಣ್ಣುಗಳು ತೆಗೆಯಲ್ಪಡಲಿ ಆಮೆನ್ ಪ್ರೈಸ್ ದಿ ಲಾರ್ಡ್ ಮೂರನೇದಾಗಿ ಫಾಸ್ಟಿಂಗ್ ತಗೊಳ್ಬೇಕು ವಾರಕ್ಕೊಂದು ದಿವಸ ಆದರೂ ಮುಂಚೆ ಫಾಸ್ಟಿಂಗ್ ತಗೊಳ್ತಾ ಇದ್ದೇವೆ ಕಮ್ಮಿ ಆಗಿದೆಯಾ ಜಾಸ್ತಿ ಫಾಸ್ಟಿಂಗು ತಗೊಳ್ಬೇಕು ಯಾಕೆ ಈ ಫಾಸ್ಟಿಂಗು ಬೈಬಲ್ ಓದೋದು ಪ್ರಾರ್ಥನೆ ನಿನ್ನ ಆತ್ಮಿಕ ಜೀವಿತವನ್ನು ಪುಷ್ಟಿಯಾಗಿ ಆರೋಗ್ಯವುಳ್ಳ ಒಂದು ವ್ಯಕ್ತಿಯಾಗಿ ನಿನ್ನನ್ನು ಬಡಗುತ್ತೆ ಪ್ರೈಸ್ ದಿ ಲಾರ್ಡ್ ಪ್ರೇಯರ್ ಮಾಡುವಾಗ ದೇವರ ಪ್ರಸನ್ನತೆ ಇದೆಯಾ ಆಮೇನ್ ಸೊ ಪ್ರತಿ ಸಮಯ ಯಾಕೆ ನಾನು ಪ್ರೇಯರ್ ಮಾಡಬೇಕು ನನಗೇನೋ ಬಾಡಿಗೆಗೆ ಮನೆ ಸಿಗಬೇಕು ಅಂತ ಅಲ್ಲ ಅದು ಎರಡನೇ ವಿಷಯ ಆ ಪ್ರಾರ್ಥನೆ ಮಾಡುವಾಗ ನಾನು ದೇವರ ಸ್ವರವನ್ನು ಕೇಳಬೇಕು ದರ್ಶನಗಳನ್ನು ಕಾಣಬೇಕು ದೇವರ ಪ್ರಸನ್ನತೆಯನ್ನು ಅನುಭವಿಸಬೇಕು ಆ ಮನೆಯಲ್ಲಿ ದೇವರ ಮಹಿಮೆ ಇಳಿದು ಬರಬೇಕು ಯೇಸು ಪ್ರಾರ್ಥನೆ ಮಾಡ್ತಾ ಇದ್ದಾಗ ಮೇಘವು ಆ ಬೆಟ್ಟದ ಮೇಲೆ ಇಳಿದು ಬಂತು ಅವರೆಲ್ಲರೂ ಅಲ್ಲಿ ದೇವರ ಪ್ರಸನ್ನತೆಯವರು ಅನುಭವಿಸಿದರು ಸೊ ನಿಮ್ಮನ್ನು ಪರೀಕ್ಷಿಸ್ಕೊಳ್ಬೇಕು ಜಾಸ್ತಿ ಪ್ರೇಯರ್ ಮಾಡಬೇಕು ಬರೋ ವರ್ಷ ಈ ವರ್ಷಕ್ಕಿಂತ ಅದ್ಭುತವಾಗಿ ಆಶೀರ್ವಾದವಾಗಿ ಎಲ್ಲ ವರ್ಷಕ್ಕಿಂತ ಮಹಿಮೆಯ ವರ್ಷವಾಗಿ ದೇವರು ನಿಮಗೆ ಆಶೀರ್ವದಿಸಿ ಕೊಡಲಿ ಆಮೇನ್ ಎರಡನೇದು ನಮ್ಮ ಸಂಬಂಧ ನಮ್ಮ ರಿಲೇಶನ್ಶಿಪ್ ನಮ್ಮ ಸಂಬಂಧಗಳು ನಾವು ಚೆಕ್ ಮಾಡಬೇಕು ಈ ವರ್ಷ ನನ್ನ ಸಂಬಂಧಗಳು ಹೇಗಿತ್ತು ರಿಲೇಶನ್ಶಿಪ್ಸ್ ಹೇಗಿತ್ತು ಯಾವ ಸಂಬಂಧ ದೇವರಿಂದ ನಿನ್ನ ದೂರ ತಳ್ತಾ ಇದೆಯೋ ಅದನ್ನು ಕಟ್ ಮಾಡಬೇಕು ಕೇಳಲಿಕ್ಕೆ ಹೋಗಬೇಡಿ ಒಂದು ವ್ಯಕ್ತಿ ನಿನ್ನ ದೇವರಿಂದ ಅಗಲಿಸ್ತಾ ಇದ್ದಾರೆ ಅಂತ ಸ್ನೇಹಿತರು ನಮಗೆ ಕಾರಣ ದೇವರು ನಮಗೆ ಮುಖ್ಯವಾಗಿ ಯೋನ ಹೋಗ್ತಾ ಇದ್ದ ಹಡಗಲ್ಲಿ ತುಂಬ ಬಿರುಗಾಳಿ ಆ ಬೋಟ್ ಫುಲ್ಲು ಶೇಕ್ ಆಗ್ತಾ ಇದೆ ಎಲ್ಲರಿಗೂ ಭಯ ಒಬ್ಬನಿಗೂ ನಿದ್ದೆ ಇಲ್ಲ ಒಬ್ಬನ್ನ ಎತ್ತಿ ಆಚೆಗಡೆ ಹಾಕಿದ ತಕ್ಷಣ ಆ ಬೋಟ್ ಶಾಂತವಾಯಿತು ಕೆಲವರು ಕೆಲವು ಸಂಬಂಧಗಳಿದೆ ಯಾವಾಗಲೂ ಜಗಳ ಯಾವಾಗಲೂ ಕಷ್ಟ ಯಾವಾಗಲೂ ಜಗಳ ಯಾವಾಗಲೂ ಜಗಳ ನಾನು ಹೇಳ್ತಾ ಇರೋದು ಫ್ಯಾಮಿಲಿ ಮೆಂಬರ್ಸ್ ಅಲ್ಲ ಆಚೆಗಡೆ ಇರುವಂಥ ಸಂಬಂಧಗಳು ಯಾವಾಗಲೂ ಜಗಳ ಯಾವಾಗಲೂ ಅಸಮಾಧಾನ ಯಾವಾಗಲೂ ತೊಂದರೆ ಡೈಲಿ ಅವ್ರನ್ನ ಯೋಚನೆ ಮಾಡುವಾಗ ಅಸಮಾಧಾನ ಯೇಸುವಿ ನಾಮದಲ್ಲಿ ಅಂಥ ಸಂಬಂಧಗಳು ನಿಮ್ಮ ಜೀವಿತದಿಂದ ಹೊರಗೆ ಹೋಗುವಾಗ ಮನೆಯಲ್ಲಿ ಸಮಾಧಾನ ಇರುತ್ತೆ ಜೀವಿತದಲ್ಲಿ ಸಮಾಧಾನ ಇರುತ್ತೆ ಯೋನ ಹೋಗುವ ಬೋಟಲ್ಲಿ ಭಯಂಕರ ಬಿರುಗಾಳಿ ಬೋಟ್ ಫುಲ್ಲು ಶೇಕ್ ಆಗ್ತಾ ಇದೆ ಎಲ್ಲರೂ ಕಷ್ಟ ಇಲ್ಲ ಇವರೆಲ್ಲ ಕೂಗಾಗ್ತಾ ಇರ್ತದೆ ಒಬ್ಬ ಮಾತ್ರ ಚೆಂದಾಗಿ ತೊಂದರೆಗೆ ಕಾರಣವಾದ ವ್ಯಕ್ತಿ ತೊಂದರೆಗೆ ಕಾರಣವಾದ ವ್ಯಕ್ತಿ ತುಂಬ ಚೆಂದಾಗಿ ಮಳ್ಕೊಳ್ತಾ ಇದ್ದಾನೆ ಅವನ್ನ ಎತ್ತಿ ಆಚೆ ಹಾಕಿದ ತಕ್ಷಣ ಆ ಬೋಟಲ್ಲಿ ಸಮಾಧಾನ ಉಂಟಾಯಿತು ಶಾಂತಿ ಉಂಟಾಯಿತು ಪೀಸ್ಫುಲ್ ಆಗಿ ಮುಂದೆ ಹೋಗ್ತಾ ಇತ್ತು ನೀವು ನಂಬ್ತಿರೋ ಇಲ್ವೋ ಕೆಲವರ ಹಿಂದಗಡೆ ಕೆಲವು ವ್ಯಕ್ತಿಗಳ ಹಿಂದಗಡೆ ದೆವ್ವಗಳಿರೋದು ಅವ್ರಿಗೆ ಗೊತ್ತಿಲ್ಲ ನಾನು ನೋಡಿದ್ದೀನಿ ಕೆಲವು ಪ್ರೇಯರ್ ಮಾಡುವಾಗ ಅವ್ರ ಶೇಪಲ್ಲಿ ಅವ್ರಿಗಿಂತ ದೊಡ್ಡೊಂದು ಕಪ್ಪು ಶಕ್ತಿ ಇದೆ ಅವರು ಆ ದೆವ್ವ ಜಗಳ ಮಾಡಿಸ್ತಾ ಇದೆ ಸೊ ನಾನು ನಿಮಗೊಂದು ವಾಕ್ಯವನ್ನು ಕೊಡ್ತೀನಿ ಮತ್ತಾಯನ ಬರೆದ ಸುವಾರ್ತೆ 10:36 ಮ್ಯಾಥ್ಯೂ ಚಾಪ್ಟರ್ 10:36 ನಾನು ವಾಕ್ಯವನ್ನು ಓದ್ತೀನಿ ಈ ಪ್ರಾರ್ಥನೆ ವಿಷಯ ನಾವು ಮಾಡಿದ್ರಿ Matthew 10:36 A man's enemies will be the members of his own household ಅವಾಗೆ ಕನ್ನಡದಲ್ಲಿ ಓದೋಣ ಹೀಗೆ ಒಬ್ಬ ಮನುಷ್ಯನಿಗೆ ಅವನ ಮನೆಯವರೇ ವೈರಿಗಳಾಗುವರು ಓಕೆ ಪ್ರಾರ್ಥನೆ ವಿಷಯ ನೋಡಿ ನಿಮ್ಮ ಮನೆಯಲ್ಲಿ ಸ್ವಂತ ಗಂಡ ಆಗಿರ್ಬೋದು ಸ್ವಂತ ಮಕ್ಕಳಾಗಿರ್ಬೋದು ಸ್ವಂತ ಗಂಡ ಸ್ವಂತ ಮಕ್ಕಳು ಕೆಲವು ಸಮಯದಲ್ಲಿ ಸ್ವಂತ ಬ್ರದರ್ ಸ್ವಂತ ಸಿಸ್ಟರು ಸೈತಾನ್ ಅವರಲ್ಲಿ ಕ್ರಿಯೆ ಮಾಡಿ ನಿಮಗೆ ನೋವು ಕೊಡುವುದಾದರೆ ನಿಮ್ಮನ್ನು ದೇವರಿಂದ ಅಗಳಿಸುವುದಾದರೆ ಅವರ ಮೇಲೆ ಸೈತಾನ ಕ್ರಿಯೆಗಳಿರುವುದಾದರೆ ಇವತ್ತಿನ ಪ್ರಾರ್ಥನೆಯಲ್ಲಿ ಆ ಸೈತಾನ್ ಯೇಸುವಿ ನಾಮದಲ್ಲಿ ಅವರನ್ನ ಬಿಟ್ಟು ಹೋಗ್ಬೇಕು ದೇರ್ ಕ್ಯಾನ್ ಬಿ ಈವಿಲ್ ಸ್ಪಿರಿಟ್ಸ್ ಬಿಹೈಂಡ್ ಪೀಪಲ್ ದೇ ದೆಮ್ಸೆಲ್ ಡೋಂಟ್ ನೋ ಅವ್ರಿಗೆ ಗೊತ್ತಿಲ್ಲ ಅವರಿಂದಲೇ ಸೈತಾನ್ ಇದ್ದಾನೆ ಕೋಪದ ಆತ್ಮ ಜಗಳದ ಆತ್ಮ ಕಹಿ ಆತ್ಮ ಸೊ ನಾನು ಪ್ರೇಯರ್ ಮಾಡ್ತಾ ಇದ್ದೀನಿ ಎರಡು ಪ್ರೇಯರ್ ಮಾಡಬೇಕು ದೇವರು ನನ್ನ ಮನೆಯಲ್ಲಿ ಯಾರಾದರೂ ದೇವ್ರ ವಿರುದ್ಧವಾಗಿ ಪಾಪ ಮಾಡಿದರೆ ಯೋಬನ ಪುಸ್ತಕ 1:5 ನಾನು ಅವರಿಗೋಸ್ಕರ ದೇವರ ಬಳಿ ಪಾಪ ಅರಿಕೆ ಮಾಡ್ತಾ ಇದ್ದೀನಿ ಅವ್ರನ್ನ ಕ್ಷಮಿಸು ಕಾರಣ ಮನೆಯಲ್ಲಿ ಯಾರಿಗಾದರೂ ನೋವಾದರೆ ಯಾರಿಗೆ ಬೇಜಾರು
ನಮಗೆ ಬೇಜಾರು. ಮಗುಗೆ ಜ್ವರ ಬಂದ್ರೆ ಯಾರಿಗೆ ತೊಂದ್ರೆ? ಅಪ್ಪ ಅಮ್ಮನೆ ಹಾಸ್ಪಿಟಲ್ಗೆ ಹೋಗ್ಬೇಕು, ಓಡಬೇಕು. ಒಂದು ದಿವಸ ಬಾಂಬೆಲಿ ಒಂದು ನನ್ನ ಸ್ನೇಹಿತನು ಒಂದು ಮಾತು ಪಾಸ್ಟ್ ಹೇಳಿದ್ರು, ಅವ್ರ ಮಗನಿಗೆ ಯಾವಾಗ ಹೇಳಿದ್ರೆ ಪ್ರೇಯರ್ ಮಾಡೋ, ನಿನ್ನ ಸೇವೆಗೆ ಬಾರೋ, ಚಂದಾಗಿ ಹೊಡಿತಾರೆ, ಬೈತಾರೆ. ಒಂದು ದಿವಸ ದೇವ್ರ ಕನಸಲ್ಲಿ ತೋರಿಸ್ತಾ ಇದ್ದಾರೆ, ಅವ್ರ ತಂದೆ ತೋರಿಸ್ತಾ ಇದ್ದಾರೆ, ನಿಮ್ಮ ಮಗನ ಕನಸಲ್ಲಿ ಕನಸು ಹಿಂಗೆ ಬರ್ತಾ ಇದೆ, ಆ ಮಗನ ಕೈ ಯಾರೋ ಕಟ್ಟಾಕಿ ಬಿಟ್ಟಿದ್ದಾರೆ. ಆ ಮಗ ಹೇಳ್ತಾನೆ ಅಪ್ಪ ಹತ್ರ, ಅಪ್ಪ ಯಾಕೆ ನನಗೆ ಹೊಡಿತಾ ಇದೆಯಾ ನೋಡು, ಯಾರೋ ನನ್ನ ಕೈ ಕಟ್ಬಿಟ್ಟಿದ್ದಾರೆ, ದಯವಿಟ್ಟು ನನ್ನ ಕೈಯನ್ನು. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಯಾರೋ ಒಂದು ವ್ಯಕ್ತಿ ಸೈತಾನಿಂದ ಬಂಧಿಸಲ್ಪಟ್ಟಿದ್ರೆ ಇವತ್ತು ಯೇಸುವಿ ನಾಮದಲ್ಲಿ ದುರಾತ್ಮವು ನಮ್ಮ ಮನೆ ಒಳಗಡೆಯಿಂದ ಆಚೆ ಹೋಗ್ಬೇಕು. ಹಾಲೆಲೂಯಾ. ನೋಡಿ, ನಮ್ಮ ನಮ್ಮ ತಂದೆ ನಮ್ಮ ತಾಯಿ ಚರ್ಚಿಗೆ ಹೋಗುವಾಗ ನಮ್ಮ ತಂದೆ ಎಷ್ಟೋ ಸತಿ ಹೊಡೆದಿದ್ದಾರೆ, ಬೈದಿದ್ದಾರೆ. ನಮ್ಮ ತಾಯಿ ಇವಾಗಲೂ ಹೇಳ್ತಾರೆ, ಪ್ರತಿ ಸಮಯ ನಮ್ಮ ತಂದೆ ನೋವು ಕೊಡುವಾಗ ಅವ್ರು ಹೇಳ್ತಾರೆ, ಇವರೆಲ್ಲ ಮಾಡ್ತಾ ಇರೋದು ಇವ್ರ ಹಿಂದಗಡೆ ಯಾವುದೋ ಒಂದು ಶಕ್ತಿ ಇದೆ, ಅವರೇ ಕುಡಿಯೋ ಕರ್ಕೊಂಡು ಹೋಗ್ತಾ ಇರೋದು, ಅದೇ ಮನೇಲಿ ಜಗಳ ಮಾಡಿಸ್ತಾ ಇರೋದು, ಅದೇ ನೋವು ಕೊಡ್ತಾ ಇರೋದು. ಅದಕ್ಕೆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ನಮಗೆ ಯುದ್ಧ ಇರೋದು ಮನುಷ್ಯರ ಸಂಗಡ ಅಲ್ಲ, ಮನುಷ್ಯರ ಹಿಂದಗಡೆ ಕೆಲಸ ಮಾಡುವಂಥ ದುರಾತ್ಮಗಳು. ಬಾಂಬೆಲಿರುವ ನನ್ನ ಸ್ನೇಹಿತನು ಕನಸು ನೋಡ್ತಾ ಇದ್ದಾರೆ, ಅವ್ರ ಮಗ ಕೈ ಕಟ್ಟಾಕಿದ್ದಾನೆ. ಇವ್ರು ಆಮೇಲೆ ಹೊಡಿಯೋಕ್ಕೂ ಹೋಗ್ಲಿಲ್ಲ, ಬೈಯೋಕ್ಕೂ ಹೋಗ್ಲಿಲ್ಲ, ಉಪವಾಸ ತಗೊಂಡು ಅವ್ರ ಮಗನಿಗೋಸ್ಕರ ಪ್ರೇಯರ್ ಮಾಡಿದ್ರು. ಆದರೆ ನೆಕ್ಸ್ಟ್ ದಿನ ಮಗ ಬಂದು ಹೇಳ್ತಾ ಇದ್ದಾನೆ, ಡ್ಯಾಡಿ ಇವತ್ತಿಂದ ನಾನು ನಿಜ ಸೇವೆಗೆ ಬರ್ತೀನಿ. ಅರ್ಥ ಆಗ್ತಾ ಇದೆಯಾ? ಹಲ್ಲೆಲೂಯಾ. ಯೋಸೆಫನ್ನ ಬಾವಿಗೆ ಹಾಕಿದ್ದು ಪಕ್ಕದ ಮನೆಯವರಲ್ಲ, ತನ್ನ ಸ್ವಂತ ಸಹೋದರರು. ಸ್ವಂತ ಸೈತಾನ್ ಏನ್ ಮಾಡ್ತಾನೆ ನೋಡಿ, ನಮಗೆ ನೋವು ಉಂಟಾಗ್ಲಿಕ್ಕೆ ಗಂಡನ ಮುಖಾಂತರ, ಹೆಂಡತಿಯ ಮುಖಾಂತರ, ಮಕ್ಕಳ ಮುಖಾಂತರ, ಸಹೋದರನ ಮುಖಾಂತರ, ಸಹೋದರಿಗಳ ಮುಖಾಂತರ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನನ್ನ ಫ್ಯಾಮಿಲಿಯಲ್ಲಿ ಒಬ್ಬರನ್ನು ಸೈತಾನು ಮುಟ್ಲಿಕ್ಕೆ ಆಗೋದಿಲ್ಲ. ಯೇಸುವಿನ ನಾಮದಲ್ಲಿ ಇವತ್ತಿನ ಪ್ರಾರ್ಥನೆಯಲ್ಲಿ, ಇವತ್ತಿನ ಉಪವಾಸ ಪ್ರಾರ್ಥನೆಯಲ್ಲಿ ನನ್ನ ಯಜಮಾನರನ್ನ ಬಿಟ್ಟು ಸೈತಾನ್ ತೊಲಗಿ ಹೋಗ್ಬೇಕು, ಮಕ್ಕಳನ್ನ ಬಿಟ್ಟು ತೊಲಗಿ ಹೋಗ್ಬೇಕು. ಹಾಲೆಲೂಯ. Devil can use your own family members, friends. So you will have to be praying for your family members whom devil is using to create problem. Avrunda nirashe bartha ide, dukha bartha ide. David en gotha helda, on sathi yuddha mugisi bandaga tana hendati makkalna shatru idkondodru, avanu thirma thagonda nana hendati makkalu nanage sikkuva varegu nan bidalla. Avanu prayer maadi hinde hoda avana idi hendati makkalna devaranu kottru. Idu eshana prayer maartira devare nana family alli. ನನ್ನ ಫ್ಯಾಮಿಲಿಯಲ್ಲಿ ಎಲ್ಲರೂ ರಕ್ಷಣೆ ಹೊಂದೋವರೆಗೂ ನಾನು ಪ್ರೇಯರ್ ಮಾಡ್ತಾ ಇರ್ತೀನಿ. ನನ್ನ ಯಜಮಾನರು ದೇವ್ರ ಕಡೆ ಬರೋವರೆಗೂ, ನನ್ನ ಮಕ್ಕಳು ರಕ್ಷಣೆ ಹೊಂದೋವರೆಗೂ, ಅವ್ರ ಹಿಂದಗಡೆ ಕೆಲಸ ಮಾಡುವಂಥ, ಅವರಿಗೆ ಚರ್ಚಿಗೆ ಬರದ ಹಾಗೆ ಅವ್ರ ಮುಖಾಂತರ ತೊಂದರೆ ಕೊಡುವಂಥ ಎಲ್ಲ ದುರಾತ್ಮನ ಕ್ರಿಯೆಗಳು ಏ ಸುವಿ ನಾಮದಲ್ಲಿ ಹೊರಗೋಗಲಿ, ಏ ಸುವಿ ನಾಮದಲ್ಲಿ ಉಪವಾಸ ಪ್ರಾರ್ಥನೆ ಹೊರಗೋಗಲಿ, ನಿನ್ನ ಮನೆ ಬಿಟ್ಟು ಹೊರಗೋಗಲಿ. ಆಮೇನ್. ಬೈಬಲಲ್ಲಿ ಬರ್ದಿಲ್ಲ ನಾನು ದೇವರಿಗೆ ಸೇವೆ ಮಾಡ್ತೀನಂತ, ಬೈಬಲಲ್ಲಿ ಬರ್ದಿದೆ ನಾನು ನನ್ನ ಇಡೀ ಕುಟುಂಬ ದೇವರಿಗೆ ಸೇವೆ ಮಾಡುತ್ತೆ ಎಂಬುದಾಗಿ. ಹಾಲೆಲೂಯಾ. ಆಮೇನ್. ಹಾಲೆಲೂಯಾ. ಸೊ ನಮ್ಮ ತಂದೆ ಬೈತಾರೆ ನಮ್ಮ ತಾಯಿಗೆ, ಅವ್ರೇನು ಜಗಳ ಮಾಡಲ್ಲ, ಅವರು ಕೋಪ ಮಾಡ್ತಾರ ಇವರು ಪ್ರೀತಿ ತೋರಿಸ್ತಾರೆ, ಅವ್ರು ಕೆಟ್ಟ ಮಾತು ಬೈತಾರ ಇವರು ಒಳ್ಳೆ ಮಾತು ಬೈಸ್ತಾರೆ, ಒಳ್ಳೇದು ಮಾಡ್ತಾರೆ. ನಮ್ಮ ತಂದೆ ತಾಯಿ ಯಾವಾಗಲೂ ಹೇಳ್ತಾರೆ ಇವರೆಲ್ಲ ಮಾಡ್ತಾರದು ಇವ್ರ ಹಿಂದಡೆ ಸೈತಾನಿದೆ. ಉಪವಾಸ ತಗೊಂಡು ಪ್ರೇಯರ್ ಮಾಡಿದ್ರು, ದೇವ್ ನನ್ನ ತಂದೆನ ಮುಟ್ಟಿದ್ರು, ಇವತ್ತು ಅವರ ಆಶೀರ್ವಾದವಾಗಿ ನಿಂತಿದ್ದಾರೆ. ಆಮೇನ್. ಎಷ್ಟು ಜನ ಇವತ್ತು ತೀರ್ಮಾನ ತಗೊಳ್ತೀರಾ, ನನ್ನ ಕುಟುಂಬದಲ್ಲಿ ಒಬ್ಬರು ನಷ್ಟವಾಗಿ ಹೋಗೋದಿಲ್ಲ, ನನ್ನ ಫ್ಯಾಮಿಲಿ ಒಳಗಡೆಯಿಂದ ನನಗೆ ವಿರೋಧವಾಗಿ, ನನಗೆ ನಿರಾಶೆ ಅಂತ ಇರುವಂತ, ನನಗೆ ತೊಂದರೆ ಅಂತ ಇರುವಂತ ಎಲ್ಲ ದುರಾತ್ಮನ ಕ್ರಿಯೆಗಳು ಯೇಸುವಿನ ಅಧಿಕಾರವುಳ್ಳ ನಾಮದಲ್ಲಿ, ನನ್ನ ಕುಟುಂಬದಿಂದ ಯೇಸು ಕ್ರಿಸ್ತನ ನಾಮದಲ್ಲಿ ಹೊರಗೋಗ್ಲಿ. ನಾನು ನನ್ನ ವೈಫ್ ಹತ್ರ ಹೇಳ್ತೀನಿ, ನಾನು ತಪ್ಪು ಮಾಡಿದ್ರೆ ನೆವರ್ ಕೋಪರೇಟ್ ವಿತ್ ಮೀ, ಬೋತ್ ವಿಲ್ ಗೆಟ್ ಹರ್ಟ್. ಯು ಚೆಕ್ ಆನ್ ಮೀ, ಚೆಕ್ ಆನ್ ಮೀ. ಆಮೇನ್. ನನಗೆ ತಪ್ಪಿದ್ರೆ ನನ್ನ ಜೊತೆ ನಿಂತ್ಕೊಳ್ಬೇಡ, ಕಾರಣ ಇಬ್ರು ಮುಳುಗೋಗ್ತೀರಿ. ತಪ್ಪಿದ್ರೆ ನನಗೆ ತೋರಿಸ್ಕೊಡು. ಹಾಲೆಲೂಯಾ. ಸೊ ನಮ್ಗೆ ಎಂಥ ಸ್ನೇಹಿತರು ಬೇಕು? ಯಾವಾಗಲೂ ಸಮಸ್ಯೆ, ಯಾವಾಗಲೂ ಜಗಳ, ಅದು ದೇವರಿಂದ ಬರುವಂಥ ಕಾರ್ಯಗಳಲ್ಲ. ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಇದ್ದರೆ ಅದಕ್ಕೋಸ್ಕರ ಫಾಸ್ಟಿಂಗ್ ತೊಗೊಂಡು ಪ್ರೇಯರ್ ಮಾಡಬೇಕು. ಮಳೆಯಿಂದ ಫಾಸ್ಟಿಂಗ್ ಪ್ರೇಯರ್ ಇತ್ತು, ಅನೇಕರಿಗೆ ಬರಲಿಕ್ಕಾಗಲಿಲ್ಲ. ಅನೇಕರು
ಅದಕ್ಕೆ ನಾವು ಈ ವರ್ಷದ ಒಳಗಡೆ ಬುಧವಾರ ಒಂದು ದಿವಸ ಫಾಸ್ಟಿಂಗ್ ಪ್ರೇಯರ್ ಮಾಡ್ತೀವಿ ದಯವಿಟ್ಟು ಎಲ್ಲರೂ ಬನ್ನಿ ಆಮೆನ್ ದೇವರು ನನ್ನತ್ರ ಮಾತಾಡಿದ್ರು ನಿನ್ನ ಕುಟುಂಬ ಸೈತಾನನ ಕೈಯಲ್ಲಿ ಇರಬಹುದು ನೀನು ಹೋರಾಡಿದ್ರೆ ನಿನ್ನ ಇಡೀ ಕುಟುಂಬವನ್ನ ನೀನು ದೇವರ ಕಡೆ ತರ್ತೀಯ ಆಮೆನ್ ನಿನಗೆ ನೋ ಕೊಡುವ ಯಜಮಾನರು ನಿನಗೆ ಆಶೀರ್ವಾದವಾಗ್ತಾರೆ ನಿನಗೆ ಸಮಾಧಾನ ಇಲ್ಲದೆ ಮಾಡುವಂತ ಮಕ್ಕಳು ನಿನಗೆ ಆಶೀರ್ವಾದವಾಗಿರ್ತಾರೆ Hallelujah. Don't have people who are always troubling you. Amen. God may remove them from your life. Naan prayer maadidini. Devare, ninige chitta illiruvanta ella sneehitarana neegisu. Saitaninda baruvanta ella sneehitarana neegisu. Devarinda baruvanta ella sneehitarana nanage kodu. Amen. Yernedu ee namba kaagdiruva sneehitarana I'm telling relationship. ನಿಮ್ಮ ರಿಲೇಶನ್ಶಿಪ್ ಚೆಕ್ ಮಾಡಿ ನಂಬಕ್ಕಾಗಲ್ಲ ಕೆಲವೊಂದು ಮಾತು ಹೇಳಿದ್ರೆ ಸಾಕು ಸಡನ್ ಆಗಿ ಬೇಜಾರು ಮಾಡ್ಕೊಳ್ತಾರೆ ಮಾತಾಡೋದಿಲ್ಲ ಟಚಿ ಪೀಪಲ್ ಅಂತಾರೆ ಇಂಗ್ಲೀಷಲ್ಲಿ ಚಿಕ್ಕದಾಗ ಗೊತ್ತಿಲ್ಲದ ಒಂದು ಮಾತು ಹೇಳಿಬಿಟ್ರೆ ಸಡನ್ ಆಗಿ ಮಾತಾಡೋದಿಲ್ಲ ಅಂಥ ಸ್ನೇಹಿತರು ನಿಮಗೆ ಬೇಕಾ ನನಗೆ ಬೇಡ ಕಾರಣ ಇವನು ಯಾವಾಗ ಟೋಪಿ ಹಾಕಿ ಹೋಗ್ತಾನೋ ಅಂತ ಬೈಬಲ್ ಸೇಸ್ ಇಫ್ ಯು ಹ್ಯಾವ್ ಅನ್ರಿಲಯಬಲ್ ಫ್ರೆಂಡ್ಸ್ ಯು ವಿಲ್ ಬಿ ಡಿಸ್ಟ್ರಾಯ್ಡ್ ಬೈಬಲ್ ಹೇಳುತ್ತೆ ಅವಿಶ್ವಾಸ್ತರಾದ ಸ್ನೇಹಿತರು ನಿನಗಿದ್ರೆ ನೀ ನಿನ್ನ ಸ್ನೇಹಿತನಲ್ಲ ನೀ ನಾಶವಾಗ್ತೀಯ ಅಂತ ಆಮೆನ್ ನನಗೆ ಯಾವಾಗಲೂ ಆಸೆ ಇದೆ ಕರ್ತನೆ ನಾನು ಬೇರೆಯವ್ರಿಗೆ ಆಶೀರ್ವಾದ ಆಗಬೇಕು ಬೇರೆ ಕುಟುಂಬಕ್ಕೆ ಆಶೀರ್ವಾದ ಆಗಬೇಕು ಅವ್ರು ನನ್ನ ಮುಖಾಂತರ ಮನೆ ಬೆಳಿಬೇಕು ಆ ಮನೆ ಆಶೀರ್ವದಿಸಲ್ಪಡಬೇಕು ಸೊ ಎಂಥ ಸಂಬಂಧ ಚಿಕ್ಕ ಒಂದು ಮಾತು ಬೈದು ಬಿಟ್ರೆ ಇಲ್ಲಾಂದ್ರೆ ಒಂದು ಮಾತು ಬಿಟ್ರೆ ಸಡನ್ ಆಗಿ ಮಾತಾಡೋದಿಲ್ಲ ಸಚ್ ಫ್ರೆಂಡ್ಸ್ ಆರ್ ನಾಟ್ ಎ ಗುಡ್ ಫ್ರೆಂಡ್ಸ್ ಸೊ ಓನ್ಲಿ ಮೋಸ್ಟ್ ಸಕ್ಸಸ್ಫುಲ್ ಪೀಪಲ್ Don't have more friends. Olle jeevithalli successful agiravaru kelu sneetharanna maatra maadkoltare. Ee tara touchy friends na chikkond maat gottilladre bitre sadanaga maatadodilla. Church ge barodilla. Illa intavaru beka. Yesu swami ondu parishuddhaatmanu helu parishuddhaatmanu ninige kodtare ee parishuddhaatmanu sada nimma sangala irutarutte sada. Avaru helu ninu kova maadoga avaru bitu hogta illa. ಅದರ ಅರ್ಥ ನಿನ್ನ ಜೀವಿತದಲ್ಲಿ ತಪ್ಪಿದ್ರು ದೇವರು ನಿನ್ನ ಜೊತೆ ಇದ್ದು ಆ ತಪ್ಪಿಂದ ಜಯಿಸಿ ಬರಲಿಕ್ಕೆ ಸಹಾಯ ಮಾಡ್ತಾ ಇದ್ದಾರೆ ನೀವು ಕೆಲವು ಸಂಬಂಧಗಳು ಕಟ್ ಮಾಡಿಲ್ಲ ನೀವು ದೇವರಲ್ಲಿ ಬೆಳೆಯಲ್ಲ ಹಿಂಗೆ ಇರ್ತೀರ ಕೆಲವು ಸಂಬಂಧಗಳು ಕಟ್ ಮಾಡುವವರೆಗೂ ನಾನು ಹೇಳ್ತಿರೋದು ಆಚೆಗಡೆ ಇರುವಂಥ ಕೆಲವು ದೇವ್ರ ಚಿತ್ರದ ಫ್ರೆಂಡ್ಶಿಪ್ ಕಟ್ ಮಾಡೋವರೆಗೂ ನಿಮ್ಮ ದುಡ್ಡು ಲಾಸು ನಿಮಗೂ ಲಾಸು ಎಲ್ಲ ಲಾಸು ಸೊ ಚೆಕ್ ಯುವರ್ ರಿಲೇಷನ್ಶಿಪ್ ದೇವರೇ ನನಗೆ ಎಂಥ ಸಂಬಂಧಗಳು ಬೇಕು ಎಂಥ ಪಾಸ್ಟ್ರು ಬೇಕು ಐ ಮೀನ್ ನಮಗೆ ಪಾಸ್ಟ್ರು ಬೇಕು ಪ್ರೇಯರ್ ಮಾಡೋರು ನಮ್ಮನ್ನು ಪ್ರೋತ್ಸಾಹ ಪಡಿಸೋರು ನಮ್ಮನ್ನು ಬಲಪಡಿಸೋರು ಎ ಟ್ರೂ ಫ್ರೆಂಡ್ ವಿಲ್ ಕರೆಕ್ಟ್ ಯು ಒಳ್ಳೆ ಸ್ನೇಹಿತರು ಹೇಳ್ತಾರೆ ತಪ್ಪು ಮಾಡ್ತಾ ಇದೆಯೇನೋ ಅಂತ ಹೇಳ್ತಾರೆ ತಪ್ಪು ಕರ್ಕೊಂಡು ಹೋಗಲ್ಲ ತಪ್ಪು ಮಾಡ್ತಾ ಇದೆಯಾ ಅಂತ ಹೇಳ್ತಾರೆ ನನಗೆ ಹಂಗೆ ಸ್ನೇಹಿತರು ಬೇಕು ತಪ್ಪಿದ್ರು ಇಲ್ಲೊಂದು ಚಿಕ್ಕ ತಪ್ಪು ಮಾಡಿದ್ಯಾ ಥ್ಯಾಂಕ್ ಯು ಕಾರಣ ಅವರು ತಪ್ಪು ತೋರಿಸ್ತಾ ಇರೋದು ನೀನು ಇಂಪ್ರೂವ್ ಆಗ್ತಾ ಇದೆಯಾ ಅದಕ್ಕೆ ದೇವ್ರ ಹತ್ರ ಒಳ್ಳೆ ಸಂಬಂಧ ಬೆಳೆಸ್ಕೊಳ್ಬೇಕಾದ್ರೆ ಭೂಮಿಯಲ್ಲಿ ದೇವ್ರ ಜೊತೆ ನಡೆಯುವಂತ ಸ್ನೇಹಿತರು ಬೇಕು ದೇವ್ರ ಜೊತೆ ನಡೆಯೋರ ಜೊತೆ ನೀನಿದ್ರೆ ಅವರು ಕೂಡ ನಿನ್ನ ದೇವ್ರ ಜೊತೆ ನಡೀಲಿಕ್ಕೆ ಸಹಾಯ ಮಾಡ್ತಾರೆ ದೇವರು ಯೋಸೆಫನ ಜೊತೆ ಇದ್ದರಿಂದ ಅವನು ಆಶೀರ್ವದಿಸಲ್ಪಟ್ಟ ಸೊ ನಮ್ಮನ್ನು ದೇವರಿಂದ ಅಗಲಿಸುವ ಸ್ನೇಹಿತರು ಬೇಡ ಅಂತ ಎಲ್ಲ ಫ್ರೆಂಡ್ಶಿಪ್ ಒಬ್ರು ಚಾಡಿ ಹೇಳ್ತಾ ಇದ್ದಾರೆ ನೀನು ಸೈಲೆಂಟ್ ಆಗಿಯೇ ಇದೆಯಾ ಸ್ವಲ್ಪ ಸಮಯ ಮಾತಾಡ್ತಾ ನೀನು ಚಾಡಿ ಹೇಳ್ತಾ ಗೊತ್ತಾಗದೇ ಇಲ್ಲ ಯಾಕೆ ನಿನ್ನ ಬೆಸ್ಟ್ ಫ್ರೆಂಡು ಚಾಡಿ ಹೇಳ್ತಾ ಇದ್ದಾರೆ ಇನ್ನು ಕೆಲವರು ಯಾವಾಗಲೂ ನಿರಾಶೆ ಪಡಿಸ್ತಾರೆ ಯಾವಾಗಲೂ ನನಗೇನು ಖುಷಿ ಅಂದರೆ ಯಾವಾಗಲೂ ನಗೀತಾ ಇರಬೇಕು ನಗೀತೀರಾ ಅಲ್ಲೆಲುಯ್ಯ ಕರ್ತನಲ್ಲಿ ಯಾವಾಗಲೂ ಸಂತೋಷವಾಗಿ ನಗೀತಾ ಇರಬೇಕು ಅದು ನಮಗೆ ಖುಷಿ ಇವಾಗ ಪ್ರಾಬ್ಲಮ್ ಬಂದರೆ ಹಾಸ್ಪಿಟಲ್ ಹತ್ರ ಹೋಗುವಾಗ ಡಾಕ್ಟರ್ ಹೇಳ್ತಾರೆ ಯು ಡೂ ಒನ್ ಥಿಂಗ್ ಲಾಫ್ಟರ್ ಥೆರಪಿ ಇದು ದೇವ್ರ ಮುಂಚೆನೇ ಹೇಳ್ತಾರೆ ಕರ್ತನಲ್ಲಿ ಯಾವಾಗಲೂ ಸಂತೋಷವಾಗಿರೋಂತ ಇವಾಗ ಲಾಫ್ಟರ್ ಥೆರಪಿ ಅಂದರೆ ನಗಿಯುವ ಥೆರಪಿ ನಗದು ಕಾಯಿಲೆಲ್ಲ ಆಚೆ ಹೋಗುತ್ತೆ ಇದು ದೇವ್ರು ಎಷ್ಟೋ ವರ್ಷ ಮುಂಚೆನೇ ಹೇಳ್ತಾ ಇದ್ದಾರೆ ಕರ್ತನಲ್ಲಿ ಯಾವಾಗಲೂ ಸಂತೋಷವಾಗಿರಿ ಕಷ್ಟ ಇಲ್ಲದೆ ಇರಲಿ ತೊಂದರೆ ಇರಲಿ ಸ್ನೇಹಿತರು ಇಲ್ಲದೆ ಇರಲಿ ಯಾವಾಗಲೂ ಕರ್ತನಲ್ಲಿ ಸಂತೋಷವಾಗಿರ್ತೀನಿ ಹಾಲೆಲುಯ್ಯ
नम लाइफ ना मेल बरबेकाद्रे कुड़क ऐनमाने चिक्क कालवे दाटी बेरे कड़े होगो इवन ऐन कुड़बिटे कुड़बिट हे बोटल कुत्कान कुत्कु हद्द निम्स हिं रो मे आड़े बंदाने इवन अर्ध गंटे आंटे आर गंटे आगे नोड़ा अदे तेनकाय मरद कड़े आमेल नोड़ा गोता ओहो मरदी हग बिचके यह बोटिगू हग्गकू बोटिगू मरकू हग्ग कटाक अब बिचक मरत अब बिचक मरत कुको रात्रि मुदे हीन मुदे हीन अंत अल्ले सो नम जीवन के पाप स्वभाव मनुष्य दुरात्म गोदल नम गु कारण दुरात्म अदे नो आत्मिक व्यक्ति स्पिरिचुअल व्यक्ति यू तप कंडितर बेरवर तप कंडल मत बद सुवार्ते अध्याय वाक्य पीपल आलवेज फाइंडिंग फॉल्ट विथ अदर्स यू बेरवर तप नि तप नि तप बेरवर तप नोड़ सरी अल फस्ट नम तप निजाना इल्वा निजाना इल्वा यार माता ने मा बंद कोल्ड आगे अनेक उपवास कुटू बंद ना कुकली प्रेयर माता बरदे आशीर्वयस ने प्रेयर देवरी उत्तर को देवरे ना चर्च बर के मा बरबार्ंत प्रेयर मे कारण हे आयु खुशी आयत इला अर्ध जन इवतु काल भागल मा बता कारण के बरता सो वाक्य बर्दे वे आत्मिक व्यक्ति ऐनमार तपु कड़ी नीन बेरवर सरी अंत ना नम करेक्ट मे बेरवर करेक्ट मत सुवार्ते वाक्य वर्गू ए स्पिरिचुअल पीपल आर ऑलवेज करेक्टिंग देमसेल्फ दे आर नॉट बॉदर्ड अबाउट अदर्स एंड हाईली हाईली डेंजरस पीपल हाईली डेंजरस पीपल दे आर ऑफ स्पिरिट ऑफ फ्लेश अर्ध आत्मा अर्ध पाप अर्ध ईजिप्ट अर्ध इस्राएल अर्ध ऐगुप्त देश अर्ध हाईली डेंजरस पीपल यहाँ शिफ्ट आता गोदे अर्थ आयता केलवर आत्मिकर यू आत्मदल नड़ीतर केलव शरीर भाव जीवस्तर इन केलवर अलू इला इू इला प्रेयर मातर प्रेयर मातर जगड़ा जगड़ू मातर आराधने आराधने मोस मातर मोस मातर चर्चिक बरता चर्चिक बरता तुंदरे तुंदरे हाईली डिसप्टिव डेंजरस पीपल इन द चर्च आफ स्पिरिट आफ फ्लेश अलू इला इल्लू इला इवर या कड़े यावाग या कड़े तिरुगतर यारू गोतिल्ल ओंदु आत्मदल्लि आदरू आत्मदल्लि जीविसु प्रीतियल्लि इल्लंद्रे पापदल्लि ಇದು ಅರ್ಧ ಪಾಪ ಅರ್ಧ ದೇವರು ಹಂಗೆ ಜೀವಿಸುವಾಗ ಸೈತಾನ ಅವರಿಗೂ ತೊಂದರೆ ಕೊಡ್ತಾರೆ ಅವರ ಸುತ್ತಲಿರುವ ಜನರಿಗೂ ತೊಂದರೆ ಕೊಡ್ತಾರೆ ಹಲ್ಲೆಲೂಯಾ ಯೇಸು ಸ್ವಾಮಿ ಆತ್ಮದಲ್ಲೇ ನಡೆಯತಾ ಇದ್ರು ಯಾವಾಗಲೂ ಅವರು ಯಾವಾಗಲೂ ಆತ್ಮದಲ್ಲೇ ಸೋ ಇವತ್ತು ನಾವು ಒಂದು ತೀರ್ಮಾನ ತಗೊಳ್ಳಬೇಕು ನನ್ನ ಸಂಬಂಧಗಳು ಸರಿ ಇದೆಯಾ ಕೆಲವು ಸಂಬಂಧಗಳನ್ನು ಬಿಡಬೇಕಾ ಕೆಲವ ನಮ್ಮನ್ನು ದೇವರ ಬಗ್ಗೆ ತಪ್ಪಾಗಿ ಹೇಳ್ತಾ ಇದ್ರು ಏನು ದೇವರು ದೇವರ ಬಗ್ಗೆ ತಪ್ಪು ಹೇಳೋರು ಇದ್ರೆ ದಯವಿಟ್ಟು ಅವರತ್ರ ಮಾತಾಡಕ್ಕೆ ಹೋಗಬೇಡಿ ಪಾಸ್ಟರ್ ಬಗ್ಗೆ ತಪ್ಪಾಗಿ ಹೇಳೋರತ್ರ ಮಾತಾಡಕ್ಕೆ ಕಾರಣ ಅವರು ನಿಮ್ಮನ್ನು ಕೂಡ ದೇವರಿಂದ ನಿಮ್ಮನ್ನು ಕೂಡ ದೇವರಿಂದ ಅಗಲಿಸ್ತಾರೆ ದೇ ವಿಲ್ ಟೇಕ್ ಯು ಅವೇ ಫ್ರಮ್ ಗಾಡ್ ಯಾರು ನನಗೆ ನಮ್ಮ ಸ್ಪಿರಿಚುವಲ್ ಪೇರೆಂಟ್ಸ್ ಬಗ್ಗೆ ತಪ್ಪು ಮಾತಾಡಿದ್ರು ಆಮೇನ್ ಪ್ರೈಸ್ ಲಾರ್ಡ್ ನಾವು ಅವರ ಮಾತು ಕೇಳಕ್ಕೆ ಹೋಗಲ್ಲ ಕಾರಣ ಕೇಳುವಾಗ ನೀನು ನಾನು ಕೆಲವು ತಪ್ಪು ಹೇಳುವಾಗ ನನಗೆ ಎರಡು ಪ್ರಶ್ನೆ ಬರುತ್ತೆ ಯಾಕೆ ನನ್ನ ಹತ್ರ ಹೇಳ್ತಾ ಇದ್ದೀಯಾ ಅವರತ್ರ ಹೋಗಿ ಹೇಳಬಹುದಲ್ಲ ಹಲ್ಲೆಲೂಯಾ ಸೋ ಯೇಸುನಿಗೆ ಅರ್ಥ ಆಗ್ತಾ ಕೆಲವು ಸಂಬಂಧಗಳು ನಾವು ಬಿಡೋವರೆಗೂ ನಮ್ಮ ಜೀವದಲ್ಲಿ ನಾವು ಆತ್ಮಿಕವಾಗಿ ಬೆಳೆದು ಆಶೀರ್ವದಿಸಲ್ಪಡಕ ಆಗೋದಿಲ್ಲ ಆ ಸಂಬಂಧಗಳು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿದ್ರೆ ಇವತ್ತು ನಾನು ಪ್ರೇಯರ್ ಮಾಡ್ತಾ ಇದ್ದೀನಿ ಡಿಸೆಂಬರ್ ಒಳಗಡೆ ನಮ್ಮ ಕುಟುಂಬದಲ್ಲಿ ಗಂಡನಲ್ಲಾಗಲಿ ಮಕ್ಕಳಲ್ಲಾಗಲಿ ಎಂತ ಯಾವುದಾದ್ರೂ ದುರಾತ್ಮ ಕ್ರಿಯೆಗಳು ಇರುವುದಾದ್ರೆ ಯೇಸುವಿನ ಯೇಸು ಸ್ವಾಮಿ ಹೀಗೆ ಹೇಳಿದ್ರು ಎಲ್ಲ ದೆವ್ವಗಳನ್ನು ಓಡಿಸ್ಲಿಕ್ಕೆ ನಾನು ನಿಮಗೆ ಅಧಿಕಾರವನ್ನು ಕೊಡ್ತಾ ಇದ್ದೀನಿ ಎಲ್ಲ ಶಕ್ತಿಯನ್ನು ಕೊಡ್ತಾ ಇದ್ದೀನಿ ನನಗೆ ಮಾತ್ರ ಅಲ್ಲ ನನ್ನ ಕುಟುಂಬದಲ್ಲಿ ಒಬ್ಬರ ಮೇಲೆ ಕೂಡ ಸೈತಾನಿಗೆ ಆಳ್ವಿಕೆ ಮಾಡ್ಲಿಕ್ಕೆ ಆಗೋದಿಲ್ಲ ನಾನು ನನ್ನ ಕುಟುಂಬ ದೇವರಿಗೆ ಸೇವೆಯನ್ನು ಮಾಡ್ತೀನಿ ಇಫ್ ಮೈ ಫ್ಯಾಮಿಲಿ ಮೆಂಬರ್ಸ್ ಆರ್ ಟಾರ್ಮೆಂಟೆಡ್ ಬೈ ಈವಿಲ್ ಸ್ಪಿರಿಟ್ ಸೈತಾನ್ ಯುವರ್ ಟೈಮ್ ಇಸ್ ಓವರ್ ಲೀವ್ ಮೈ ಫ್ಯಾಮಿಲಿ ಇನ್ ಜೀಸಸ್ ನೇಮ್ ನಂಬರ್ ಜೋರಾಗಿ ಕೈತಡಿ ಮಹಿಮೆಯನ್ನು ಕೊಡೋಣ
ಅಮೇನ್ ಹಾಲೆಲೂಯಾ ಹಾಲೆಲೂಯಾ ಅಮೇನ್ ನಮ್ಮ ಟೈಮ್ ಓಡಿ ಮುಂದೆ ಹೋಗಿದೆ ಅಮೇನ್ ಗುಡ್ ಫ್ರೆಂಡ್ಸ್ ಬ್ಯಾಡ್ ಫ್ರೆಂಡ್ಸ್ ಅಬ್ರಹಾಂ ಲೋತ್ ಡೈಲಿ ಜಗಳ ಅಮೇನ್ ಅವರು ಹೇಳಿದ ಲೋತ್ ಹಿಂಗ್ ಹೋದ್ರೆ ಆಗಲ್ಲ ಅನ್ಯಜನರು ನಮ್ಮ ನೋಡ್ತಾ ಇದ್ರೆ ನೀನ್ ಫಸ್ಟ್ ಚಾನ್ಸ್ ತಗೋ ಹೋಗು ಅವ್ರು ಹೋಗಿದ ತಕ್ಷಣ ದೇವ್ರ ಅಬ್ರಹಾಮ್ ಅನ್ನ ನೋಡಿ ಹೇಳ್ತಾರೆ ನಾನು ನಿನ್ನ ಆಶೀರ್ವದಿಸ್ತೀನಿ ಹಾಗಾದ್ರೆ ನಿಮ್ಗೆ ಆಶೀರ್ವಾದಕ್ಕೆ ತಡೆ ಏನು ಆಶೀರ್ವಾದ ತಡೆ ಏನು ಕೆಟ್ಟ ನಾನು ನಿಮ್ಮ ಹತ್ರ ಹೇಳ್ತೀನಿ ಎಷ್ಟೇ ಒಳ್ಳೆ ಸ್ನೇಹಿತರು ಇದ್ರು ಸಂತೋಷ ದೇವ್ರು ನಮ್ಗೆ ಒಳ್ಳೆ ಸ್ನೇಹಿತರು ಕೊಡಲಿ ಒಳ್ಳೆ ಪಾಸ್ಟರ್ ಕೊಡಲಿ ಯಾವಾಗಲೂ ಅರ್ಥ ಮಾಡ್ಕೊಳ್ಳಿ ಲೈಫಲ್ಲಿ ದೇವ್ರ ಜೊತೆ ಇರಬೇಕು ದೇವ್ರ ಜೊತೆ ನಡೆಯುವಂಥ ಪಾಸ್ಟರ್ ನಮಗೆ ಬೇಕು ವಿಶ್ವಾಸಿ ಅಲ್ಲ ಪಾಸ್ಟರ್ ಕಾರಣ ಈ ಪಾಸ್ಟರ್ ವಾಕ್ಯದಲ್ಲಿ ಬರೆದಿದೆ ಮೋಶೆ ಇಸ್ರಾಯೇಲ್ ಜನರನ್ನ ದೇವ್ರ ಹತ್ರ ನಡೆಸಿದ ನಾನು ಇಲ್ಲಿ ಇರೋದು ನನ್ನ ಹತ್ರ ನಡೆಸ್ಲಿಕ್ಕೋಸ್ಕರ ಅಲ್ಲ ನಾನು ನಿಮ್ಗೆ ಏನು ಮಾಡೋಕ್ಕಾಗಲ್ಲ ಬಟ್ ನಿಮ್ಮ ದೇವ್ರ ಹತ್ರ ಹೋದ್ರೆ ನಿಮ್ಮ ಸಾಲ ಎಲ್ಲ 24 ಗಂಟೆಯಲ್ಲಿ ತೀರುತ್ತೆ ಒಂದೇ ದಿನದಲ್ಲಿ ದೇವ್ರು ನಿಮ್ಮನ್ನು ಆಶೀರ್ವದಿಸಬಹುದು ಗಾಡ್ ಓನ್ಲಿ ಕ್ಯಾನ್ ಟ್ರೂಲಿ ಬ್ಲೆಸ್ ಹಾಲೆಲೂಯಾ ಹಾಲೆಲೂಯಾ ಇನ್ನು ಕೆಲವರು ಇದ್ದಾರೆ ಬಿಡಬೇಕಾಗಿರೋ ಸ್ನೇಹಿತರನ್ನೆಲ್ಲ ಗಟ್ಟಿಗೆ ಹಿಡ್ಕೊಳ್ತಾರೆ ಗಟ್ಟಿಯಾಗಿ ಹಿಡ್ಕೊಳ್ಬೇಕಾದ್ರೆ ಸ್ನೇಹಿತರನ್ನೆಲ್ಲ ಬಿಡ್ತಾರೆ ದೇವರನ್ನ ಪಾಸ್ನ ಪ್ರಾರ್ಥನೆ ಮಾಡೋರನ್ನ ನಾನು ಕೆಲವು ಸಂಬಂಧಗಳು ಜನ್ಮದಲ್ಲಿ ಬಿಡೋಲ್ಲ ಕಾರಣ ಆ ಸಂಬಂಧ ನನಗೆ ಶಕ್ತಿ ಕೊಡ್ತಾ ಇದೆ ನನ್ನ ಮೇಲೆ ಅಭಿಷೇಕ ಕೊಡ್ತಾ ಇದೆ ನನಗೆ ಬಲ ಕೊಡ್ತಾ ಇದೆ ನನಗೆ ಸೌಖ್ಯ ಕೊಡ್ತಾ ಇದೆ ನನ್ನ ಮರಣದ ತಪ್ಪಿಸ್ತಾ ಇದೆ ಯು ಕ್ಯಾನ್ ನಾಟ್ ಲೀವ್ ಸಡನ್ ರಿಲೇಷನ್ಶಿಪ್ಸ್ ಎಲೀಷಾಗೆ ಏಲಿಯಾ ಬಿಟ್ಟರೆ ಅವನಿಗೆ ಲೈಫೇ ಇಲ್ಲ ಕೆಲವು ಪಾಸ್ಟರ್ಸ್ ನಮಗೆ ಕೊನೆವರೆಗೂ ಬೇಕು ಕಾರಣ ಅವ್ರನ್ನ ಪ್ರಾರ್ಥನೆಯಿಂದ ಮರಣದಿಂದ ತಪ್ಪಿಸ್ತಾ ಇದೆ ಸೊ ಬಿಡಬೇಕಾದ ಕೆಲವು ಸಂಬಂಧಗಳ ಗಟ್ಟಿಗೆ ಇಟ್ಕೊಳ್ತೀರಾ ಗಟ್ಟಿಯಾಗಿ ಇಟ್ಕೊಳ್ಬೇಕಾದ ಕೆಲವು ಸಂಬಂಧನ ಬಿಡ್ತೀರಾ ನೀನ್ ಯಾರಂತ ನಿನ್ನ ಸ್ನೇಹಿತನ ಜೊತೆ ಸ್ನೇಹಿತರು ನೋಡಿದ್ರೆ ಗೊತ್ತಾಗುತ್ತೆ ಹಾಲೆಲೂಯಾ ಅದಕ್ಕಿಂತ ಒಳ್ಳೇದು ಒಬ್ಬನೇ ಇದ್ರೆ ಯಾರು ಬೇಡ ಒಬ್ಬನೇ ಇದ್ರೆ ಚೆಂದಾಗಿರುತ್ತೆ ಅರ್ಧ ತಲೆನೋವು ಇರೋದಿಲ್ಲ ಹಾಲೆಲೂಯಾ ಪ್ರೈಸ್ ದಿ ಲಾರ್ಡ್ ಸೊ ಟಚ್ ಆಗಿರೋ ಫ್ರೆಂಡ್ಸ್ ಒಂದು ಚಿಕ್ಕ ಮಾತು ನನಗೆ ನೋಡಿ ನಾನು ಅದೇ ಹೇಳಿದೆ ನಿಮ್ಗೆ ತಪ್ಪಿದ್ರು ಪರವಾಗಿಲ್ಲ ಅನೇಕರು ಬೆಳೀತಾ ಇರ್ತಾರೆ ನಾವು ವಿ ಕೀಪ್ ಆನ್ ಹೆಲ್ಪಿಂಗ್ ಇನ್ ದ ಪ್ರಾಸೆಸ್ ವಿ ಹ್ಯಾವ್ ನೋ ಪ್ರಾಬ್ಲಮ್ ಎಟ್ ಆಲ್ ಬಟ್ ಚಿಕ್ಕ ಚಿಕ್ಕ ಮಾತಿಗೆ ನೋಟ್ ಪಡಿಸೋದು ಆಮೇಲೆ ಮಾತಾಡೋದಿಲ್ಲ ಆಮೇಲೆ ಹಂಗೆ ಬರದೇ ಇರೋರು ಲಾಂಗ್ ಟೈಮಲ್ಲಿ ನಮ್ಮ ಜೊತೆ ನಿಂತ್ಕೊಳ್ಳೋದಿಲ್ಲ ಅದಕ್ಕೆ ನಾನು ಇವತ್ತು ಪ್ರೇಯರ್ ಮಾಡ್ತಾ ಇದ್ದೀನಿ ಕರ್ತನೆ ನನಗೆ ಸಹಾಯ ಮಾಡುವ ನನಗೆ ದರ್ಶನ ಪೂರೈಸುವಂಥ ಒಳ್ಳೆ ಸ್ನೇಹಿತರು ದೇವರಿಂದ ಬರುವಂತ ಸ್ನೇಹಿತರು ಯೇಸುವಿನ ನಾಮದಲ್ಲಿ ಈ ಡಿಸೆಂಬರ್ ತಿಂಗಳು ನನ್ನ ಜೊತೆಯಲ್ಲಿ ಬರ್ಲಿಕ್ಕೆ ಇರ್ತೇನೆ ನನಗೆ ಒಳ್ಳೆ ಗಂಡ ಒಳ್ಳೆ ಹೆಂಡತಿ ಆಮೇಲೆ ಸ್ಪೌಸ್ ಮದುವೆ ಆಗೋರಿಗೆ ದೇವರಿಂದ ಬರುವಂತ ಒಳ್ಳೆ ಹಸ್ಬೆಂಡ್ ವೈಫ್ ಅನ್ನ ದೇವ್ರು ಕೊಡ್ಲಿ ಎಲ್ಲ ಕಣ್ಣುಗಳು ಮುಚ್ಚಲ್ಪಳ್ಳಿ ಪ್ರಾರ್ಥನೆ ಮಾಡಕ್ ಆಸೆ ಇರೋರು ನಿಮ್ಮನ್ನ ಪರೀಕ್ಷಿಸ್ಕೊಳ್ಬೇಕು ಸಂಬಂಧ ಸರಿ ಇದೆಯಾ ಕೆಲವು ಸಂಬಂಧಗಳು ಬಿಡಬೇಕಾಗಿದೆಯಾ ಪ್ರೈಸ್ ಲಾರ್ಡ್ ನಿನ್ನ ಸಂಬಂಧಗಳು ದೇವರನ್ನ ಪ್ರೀತಿಸೋರಾಗಿರ್ಬೇಕು ದೇವರ ಮಕ್ಕಳ ಅನ್ಯೂನತೆ ನಮಗೆ ಬೇಕು ವಿ ನೀಡ್ ಪೀಪಲ್ ವಿಲ್ ಪುಟ್ ಫೈರ್ ಆನ್ ಅಸ್ ಹೂ ವಿಲ್ ಕರೆಕ್ಟ್ ಅಸ್ ಸೊ ದಟ್ ಯು ವಿಲ್ ಗ್ರೋ ಯು ವಿಲ್ ಪ್ರಾಸ್ಪರ್ ಯು ವಿಲ್ ಬಿ ಬ್ಲೆಸ್ಡ್ ಯು ವಿಲ್ ರೀಚ್ ಟು ಗ್ರೇಟೆಸ್ಟ್ ಹೈಟ್ ಸಿ ಎ ಟ್ರೂ ಫ್ರೆಂಡ್ ಇಸ್ ಆಲ್ವೇಸ್ ಹ್ಯಾಪಿ ವೆನ್ ಯು ಪ್ರಾಸ್ಪರ್ ನಿನ್ನ ಮನೆ ತಗೊಂಡೆ ಒಳ್ಳೆ ಕೆಲಸ ಸಿಕ್ತು ಎಲ್ಲರಿಗಿಂತ ಜಾಸ್ತಿ ಖುಷಿ ಪಾಸ್ಟರ್ಗೆ ಹಾಲೆಲೂಯಾ ಬಿಕಾಸ್ ಐ ಆಮ್ ಹ್ಯಾಪಿ ಎವ್ರಿ ಟೈಮ್ ಯು ಮೇಕ್ ಎ ಪ್ರೋಗ್ರೆಸ್ ಎವ್ರಿ ಟೈಮ್ ಯುವರ್ ಸ್ಯಾಲರಿ ಇನ್ಕ್ರೀಸಸ್ ಎವ್ರಿ ಟೈಮ್ ಯು ಗೆಟ್ ಎ ಗುಡ್ ಜಾಬ್ ಎವ್ರಿ ಟೈಮ್ ಯು ಬೈ ಎ ಲ್ಯಾಂಡ್ ದ ಮೋಸ್ಟ್ ಹ್ಯಾಪಿಯೆಸ್ಟ್ ಪರ್ಸನ್ ಇಸ್ ಮೀ ಹಾಲೆಲೂಯಾ ಯು ಹ್ಯಾವ್ ಫ್ರೆಂಡ್ಸ್ ಹೂ ಇಸ್ ಹ್ಯಾಪಿ ವೆನ್ ಯು ಪ್ರಾಸ್ಪರ್ ನಾಟ್ ಜೆಲಸ್ ಫ್ರೆಂಡ್ಸ್ ಹೂ ಆರ್ ಆಂಗ್ರಿ ಫ್ರೆಂಡ್ಸ್ ಡಿಸೀವಿಂಗ್ ಫ್ರೆಂಡ್ಸ್ ನಾನು ಇವತ್ತೊಂದು ವಿಷಯ ಪ್ರೇಯರ್ ಮಾಡ್ತಾ ಇದ್ದೀನಿ ನಾಟಕ ಮಾಡುವ ಫ್ರೆಂಡ್ಸ್ ಇದ್ರೆ ಯೇಸು ಸ್ವಾಮಿ ಅವರನ್ನು ಎಕ್ಸ್ಪೋಸ್ ಮಾಡಲಿ ಕೆಲವರನ್ನ ದೇವರು ನಿಮ್ಮ ಜೀವನ ನೀಗಿಸುದಾದ್ರೆ ನೀಗಿಸಲಿ ಕಾರಣ ದೇವರು ನಿಮಗೆ ದೇವರಿಂದ ಬರುವಂತ ಸ್ನೇಹಿತರು ನಿನ್ನನ್ನು ದೇವರ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ಕೆಟ್ಟ ಸ್ನೇಹಿತರು ನಿನ್ನನ್ನು ನಾಶಕ್ಕೆ ನಿತ್ಯ ನರಕಕ್ಕೆ ಕರ್ಕೊಂಡು ಹೋಗ್ತಾರೆ ಹಂಗೆ ಸ್ನೇಹಿತರು ನಮಗೆ ಬೇಡ ಕುಡಿಯೋರು ಕುಡುಕರು ನಮಗೆ ಬೇಡ ನಮ್ಮ ಮನೆ ಹೊಡೆದಾಕೋರು ನಮಗೆ ಬೇಡ ಸಭೆಯಲ್ಲಿ ಸಮಸ್ಯೆ ತರೋರು ನಮಗೆ ಬೇಡ ಆಮೇನ್ ನಮಗೆ ಪ್ರಾರ್ಥನೆ ಮಾಡೋರು ನಮಗೆ ಒಳ್ಳೇದನ್ನು ಬಯಸುವವರು ಯೇಸು ತಂದೆ ಆ ದೇವರು ಯೇಸು ಸ್ವಾಮಿಯ ಜೊತೆ ಇದ್ದರಿಂದ ಅವರೆಲ್ಲರಿಗೂ ಒಳ್ಳೇದನ್ನೇ ಮಾಡ್ತಾ ಇದ್ರು ದೇವ್ರು ನಿಮ್ಮನ್ನು ಆಶೀರ್ವದಿಸಲಿ ನಿಮ್ಮ ಮನೆ ಒಳಗಡೆ ಸೈತಾನ ಕ್ರಿಯೆಗಳು ತಂದೆ ಮಕ್ಕಳಲ್ಲಿ ದುರಾತ್ಮ ಕ್ರಿಯೆಗಳು ಇರುವುದಾದ್ರೆ ಇವತ್ತಿನ ಪ್ರಾರ್ಥನೆಯಲ್ಲಿ ಯೇಸುವಿನ ನಾಮದಲ್ಲಿ ಈ ಡಿಸೆಂಬರ್ ಒಳಗಡೆ ದುರಾತ್ಮ ಕ್ರಿಯೆಗಳು ಅವರನ್ನ ಬಿಟ್ಟು ಹೋಗಿ ಆಮೇಲೆ ನೀವು ಕುಟುಂಬವಾಗಿ ಚರ್ಚೆಗೆ ಬಂದು ಕುಟುಂಬವಾಗಿ ಸಂತೋಷದಿಂದ ಸಮಾಧಾನದಿಂದ ನಿಮ್ಮ ದೇಶಕ್ಕೆ ಒಂದು ಬೆಳಕಾಗಿರಿ ಕರ್ನಾಟಕಕ್ಕೆ ಆಶೀರ್ವಾದವಾಗಿರಿ ಎಂಬುದಾಗಿ ಹೇಳ್ತಾ ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ ನಿನ್ನ ಪ್ರಸನ್ನ